Hello students, welcome to my YouTube channel Take It Easy. So in this tutorial video I am going to cover instruction set of ARM processor. In that I am going to cover data processing instructions. That is, this is the second unit of the ARM controller subject of the Diploma ENC, and this is a part 2. In the previous video I have covered until the data processing instructions, the classification of instruction set. In this video I am going to cover about data processing instructions. So now let us continue. So in this content, in this video I am going to cover data processing instructions. In that I will cover the move instruction. Then I will cover arithmetic instruction. Okay, then after that I will cover logical instructions, then compare instructions, then multiply instructions. So these are all coming under data processing instructions. So now let us move on to move instruction. So move instruction is usually the most popular instruction in most of the microcontroller and microprocessor, which is used to copy data from one location to another location. That is, maybe register to register, or immediate value to the register, or even from memory to the register. But in the ARM, we cannot move the content of memory to the register by using move instruction, but we can copy the data from one register to another register, or we can copy the immediate value to the register. Okay, so now let us to know about move instruction in the ARM controller. So now the syntax of the ARM move instruction is like this. That is, instruction condition S, R, D, and N. So this is the syntax how the move instruction can be used in programming, where this instruction field may contain move instruction or MUN. So move is the normal move instruction. MUN is another variant of this move instruction. Let us study in the next slide. So this condition field is the one which is used to make the instruction execute conditionally, depending upon the condition code and also the flags in the CPSR. And this S field, along with the instruction, is used to modify the flags of the CPSR. So here these two fields, that is condition and S fields, are optional fields. We can use them or we can leave them. Okay, so here this after this, RD is the destination register, usually used to transfer or to place the data. Okay, and N is the source operand from where data is copied to the RD. So this N may be the immediate value, or maybe a register, or maybe a shifted by barrel shifter. Okay, so this is given in this. Okay, so here in this table you can see that the description of two instructions are given, that is move. So move means move a 32 bit value into register, that is N value will be copied to RD. N value will be copied to RD. So this N may be the register itself, or the immediate value, or the shifted by some logical shift operands due to the BS, that is barrel shifter. So now this MUN is a different instruction. That is, MUN means move negative, that is move not of 32 bit value into register. That is, this MUN instruction
will copy the not of the operand, the of not of the n into the rd. That is, it will take the complement of the n, then it will copy into the rd. That is, first it will complement the operand n, then it will copy to rd. Okay, so this is mvn, mu negative. Okay, students, ಇಲ್ಲಿ ನಿಮಗೆ ಮೂವ್ ಇನ್ಸ್ಟ್ರಕ್ಷನ್ ಬಗ್ಗೆ ನಿಮಗೆ ಸಿಂಟ್ಯಾಕ್ಸ್ ಎಕ್ಸ್ಪ್ಲೇನ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಏಕೆಂದರೆ ಇಲ್ಲಿ ಮೂವ್ ಅಂತಂದರೆ ಭಾಳ ಮೈಕ್ರೋ ಕಂಟ್ರೋಲರ್ ಮತ್ತು ಮೈಕ್ರೋಪ್ರೊಸೆಸರ್ಲ್ಲಿ ಪಾಪ್ಯುಲರ್ ಆಗಿ ಯೂಸ್ ಮಾಡ್ತಾರೆ ಅದನ್ನು. ಯೂಸ್ವಲಿ ಮೂವ್ ಅಂತ ಇನ್ಸ್ಟ್ರಕ್ಷನ್ ಇದ್ದೇ ಇರ್ತೈತಿ ಭಾಳ ಕಡೆ. ಫಾರ್ ಎಕ್ಸಾಂಪಲ್ 8051 ಮೈಕ್ರೋ ಕಂಟ್ರೋಲರ್ ಕೂಡ ಮೂವ್ ಇನ್ಸ್ಟ್ರಕ್ಷನ್ ಇದೆ. ಓಕೆ, ಸೊ ಮೂವ್ ಅಂತ ಹೇಳಿದರೆ ಅದು ಒಂದು ಪ್ಲೇಸಿಂದ ಮತ್ತೊಂದು ಪ್ಲೇಸಿಗೆ ಡೇಟಾ ಟ್ರಾನ್ಸ್ಫರ್ ಮಾಡೋಕ್ಕೆ ಯೂಸ್ ಮಾಡ್ತಾರೆ ಅದನ್ನು. ಸೊ ಇಲ್ಲಿ ಏನಂತ ಹೇಳಿದರೆ ರಿಜಿಸ್ಟರ್ ಒಂದು ರಿಜಿಸ್ಟರ್ನ ಮತ್ತೊಂದು ರಿಜಿಸ್ಟರ್ ಆಗಿರ್ಬೋದು, ಅಥವಾ ಒಂದು ಇಮಿಡಿಯೇಟ್ ಡೇಟಾ ಅದನ್ನು ನಾವು ರಿಜಿಸ್ಟರ್ಗೆ ಕಾಪಿ ಮಾಡೋದಿರ್ಬೋದು, ಅಥವಾ ಮೆಮೊರಿಯಿಂದ ಕೂಡ ನಾವು ರಿಜಿಸ್ಟರ್ಗೆ ಕಾಪಿ ಮಾಡೋದಿರ್ಬೋದು. ಈ ಥರ ಮೂವ್ ಇನ್ಸ್ಟ್ರಕ್ಷನ್ ಡಿಫರೆಂಟ್ ಮೈಕ್ರೋ ಕಂಟ್ರೋಲರಲ್ಲಿ ಅಥವಾ ಮೈಕ್ರೋ ಪ್ರೊಸೆಸರಲ್ಲಿ ಸಪೋರ್ಟ್ ಮಾಡ್ತಾವೆ. ಬಟ್ ಇಲ್ಲಿ ನಮಗೆ ಆರ್ಮ್ ಕಂಟ್ರೋಲರಲ್ಲಿ ನಾವು ಡೇಟಾ ಒಂದು ರಿಜಿಸ್ಟರ್ನ ಮತ್ತೊಂದು ರಿಜಿಸ್ಟರ್ಗೆ ಅಥವಾ ಇಮಿಡಿಯೇಟ್ ವ್ಯಾಲ್ಯೂ ಟು ದ ರಿಜಿಸ್ಟರ್ಗೆ ಅಥವಾ ಶಿಫ್ಟಿಂಗ್ ಆಗಿರ್ತಕ್ಕಂಥ ಡೇಟಾನ ಮತ್ತೊಂದು ರಿಜಿಸ್ಟರ್ಗೆ ಕಾಪಿ ಮಾಡ್ಬೋದು. ಬಟ್ ಏನಂದರೆ ಒಂದು ಏನಪ್ಪ ಅಂದರೆ ಇಲ್ಲಿ ಮೆಮೊರಿಯಿಂದ ನಾವು ಡೈರೆಕ್ಟಾಗಿ ರಿಜಿಸ್ಟರ್ಗೆ ಲೋಡ್ ಮಾಡೋಕ್ಕೆ ಇನ್ಸ್ಟ್ರಕ್ಷನ್ ಸಪೋರ್ಟ್ ಮಾಡೋಂಗಿಲ್ಲ ಮೂವ್ ಇನ್ಸ್ಟ್ರಕ್ಷನ್. ಅದಕ್ಕೆ ಲೋಡ್ ಸ್ಟೋರ್ ಇನ್ಸ್ಟ್ರಕ್ಷನ್ ಬರುತ್ತೆ, ಅದು ಮುಂದೆ ಲೋಡ್ ಸ್ಟೋರ್ ಇನ್ಸ್ಟ್ರಕ್ಷನ್ ಬಂದಾಗ ನಿಮ್ಗೆ ಗೊತ್ತಾಗುತ್ತದೆ. ಸೊ ಇದು ಸಿಂಟ್ಯಾಕ್ಸನ್ನು ಅಬ್ಸರ್ವ್ ಮಾಡ್ಬೋದು ನೀವು ಇಲ್ಲಿ, ಸಿಂಟ್ಯಾಕ್ಸ್ ಆಫ್ ದ ಮೂವ್ ಇನ್ಸ್ಟ್ರಕ್ಷನ್. ಸೊ ಅಬ್ಸರ್ವ್ ಮಾಡಿದಾಗ ಸೊ ಇಲ್ಲಿ ಇನ್ಸ್ಟ್ರಕ್ಷನ್ ಪಾರ್ಟ್ ಅಂತ ಬರ್ತದೆ ನೋಡಿ. ಓಕೆ, ಇನ್ಸ್ಟ್ರಕ್ಷನ್ ಇಲ್ಲಿ ಡಿಫ್ರೆಂಟ್ ಫೀಲ್ಡ್ಸ್ ಇದೆ, ಅದರಲ್ಲಿ ಇನ್ಸ್ಟ್ರಕ್ಷನ್ ಫೀಲ್ಡ್ ನೋಡಿ. ಸೊ ಈ ಇನ್ಸ್ಟ್ರಕ್ಷನ್ ಏನಾಗಿರ್ಬೋದು ಅಂದರೆ MOV ಅಥವಾ MVN ಆಗಿರ್ಬೋದು. ಓಕೆ, ಮೂ ಅಥವಾ MVN ಅಂದರೆ ಮೂ ನೆಗೆಟಿವ್. ಸೊ ಎರಡು ಇನ್ಸ್ಟ್ರಕ್ಷನ್ ಒಳಗಡೆ ಯಾವುದರ ಒಂದರ ಹಾಕ್ಬೋದು ಇಲ್ಲಿ. ನೆಕ್ಸ್ಟ್ ಇನ್ನೊಂದು ಏನಂದರೆ ಇಲ್ಲಿ ನೆಕ್ಸ್ಟ್ ಫೀಲ್ಡ್ ಇರೋದು ಕಂಡೀಷನ್, COND ಅಂತ ಇದೆ, ಕಂಡೀಷನ್ ಫೀಲ್ಡ್ ಇದೆ. ಆಮೇಲೆ ನೆಕ್ಸ್ಟ್ ಬರೋದು ಎಸ್ ಫೀಲ್ಡ್ ಅಂತ ಬರ್ತೈತಿ. ಓಕೆ, ಇವೆರಡು ಇಂಪಾರ್ಟೆಂಟ್. ಇಲ್ಲಿ ಕಂಡೀಷನ್ ಫೀಲ್ಡನ್ನು ನಾವು ಇನ್ಸ್ಟ್ರಕ್ಷನನ್ನು ಕಂಡೀಷನಲ್ಲಿ ಎಕ್ಸಿಕ್ಯೂಟ್ ಆಗಬೇಕು ಅಂತ ಹೇಳಿದ್ರೆ ಯೂಸ್ ಮಾಡ್ಬೋದು ಅದನ್ನು. ಓಕೆ, ಸೊ ಆಮೇಲೆ ಎಸ್ ಫೀಲ್ಡ್ ಐತಲ್ಲ, ಇದು ಫ್ಲ್ಯಾಗ್ಸನ್ನು ಅಪ್ಡೇಟ್ ಮಾಡ್ಬೇಕಂದ್ರೆ ಇದನ್ನ ಹಾಕ್ಬೇಕಾಗತ್ತೆ. ಓಕೆ, ಸೊ ಫ್ಲ್ಯಾಗ್ಸ್ ನಾವು ಡೇಟಾ ಇನ್ಸ್ಟ್ರಕ್ಷನ್ಸ್ ಇನ್ಸ್ಟ್ರಕ್ಷನ್ ವರ್ಕ್ ಆದಮೇಲೆ ಫ್ಲ್ಯಾಗ್ಸ್ ಅಪ್ಡೇಟ್ ಆಗಬೇಕು, ಅಂದರೆ ಸೆಟ್ ಅಂದರೆ ಸೆಟ್ ಆಗಬೇಕು, ಸಚ್ ಆಸ್ ಕ್ಯಾರಿ ಫ್ಲ್ಯಾಗು, ಜೀರೋ ಫ್ಲ್ಯಾಗು, ನೆಗೆಟಿವ್ ಫ್ಲ್ಯಾಗ್, ಈ ಥರ ಫ್ಲ್ಯಾಗ್ಸ್ ಎಫೆಕ್ಟ್ ಆಗಬೇಕಂದ್ರೆ ಎಸ್ ಅಂತ ಹಚ್ಚಬೇಕಾಗತ್ತೆ. ಸೊ ಇಲ್ಲಿ ಇನ್ಸ್ಟ್ರಕ್ಷನ್ ಆದಮೇಲೆ ಇದನ್ನೆಲ್ಲ ಸೇರಿಸ್ತಾರೆ. ಬಟ್ ಆಪ್ಷನಲ್ ಫೀಲ್ಡ್ ಅದು, ಇಲ್ಲಿ ಫ್ಲವರ್ ಬಕೆಟ್ ಏನಂತ ಬರುತ್ತಲ್ಲ ಫೀಲ್ಡ್ಸ್, ಇವೆಲ್ಲ ಆಪ್ಷನಲ್ ಫೀಲ್ಡ್ಸ್, ಅಂದರೆ ನಾವು ಅವನ್ನ ಯೂಸ್ ಮಾಡ್ಬೋದು ಅಥವಾ ಬಿಡ್ಬೋದು ಅವರು. ಓಕೆ, ಸೊ ಕಂಡೀಷನ್ ಫೀಲ್ಡ್ ಎಸ್ ಫೀಲ್ಡನ್ನು ನಾವು ಬೇಕಾದ್ರೆ ಹಾಕ್ಬೋದು, ಬೇಡದ ಬಿಡ್ಬೋದು ಅದು. ಸೊ ನೆಕ್ಸ್ಟ್ ಇಲ್ಲಿ ಏನಂತ ಹೇಳಿದ್ರೆ ಇಲ್ಲಿ ನೆಕ್ಸ್ಟ್ ಆಪರೇಟ್ಸ್ ಬರ್ತೈತೆ ಇಲ್ಲಿ. ಸೊ RD ಅನ್ನೋದು ಡೆಸ್ಟಿನೇಷನ್ ರಿಜಿಸ್ಟರ್, ಅಂದರೆ ಯಾವ ರಿಜಿಸ್ಟರ್ಗೆ ಕಾಪಿ ಆಗಬೇಕಲ್ಲ ಅದು ರಿಜಿಸ್ಟರ್ ಇದೆ. ಸೊ ಇದು ಯಾವಾಗಲೂ ರಿಜಿಸ್ಟರ್ ಆಗಿರಬೇಕು, ಇದು ಬೇರೆ ಯಾವುದೂ ಆಗಿರಿಸೋದಿಲ್ಲ. ಓಕೆ, ಇಟ್ ದಿಸ್ ಮಸ್ಟ್ ಬಿ ಎ ರಿಜಿಸ್ಟರ್, ಆಲ್ವೇಸ್ ಇಟ್ ಮಸ್ಟ್ ಬಿ ರಿಜಿಸ್ಟರ್, ಯಾವುದಂದರೆ RD. ಸೊ R02 R15 ಒಳಗಡೆ ಯಾವ್ದಾರು ಆಗಿರ್ಬೋದು. ಸೊ ನೆಕ್ಸ್ಟ್ ಸೆಕೆಂಡ್ ಐತಿಲ್ಲ, ಇದು ಸೋರ್ಸ್ ಆಪರೇಂಡ್ ಇದು. ಸೋರ್ಸ್ ಆಪರೇಂಡ್ ಅಂದರೆ ಹೇಳಿದರೆ ಎಲ್ಲಿಂದ ಡೇಟಾ ಕಾಪಿ ಆಗಬೇಕಲ್ಲ RDಗೆ, ಆ ಸೋರ್ಸ್ ಆಪರೇಂಡ್ ಇದೆ ಎನ್. ಸೊ ಈ ಎನ್ ಐತಲ್ಲ, ದಿಸ್ ಇಸ್ ಆಲ್ಸೋ ದಿಸ್ ಮೇ ಆಲ್ಸೋ ಬಿ ರಿಜಿಸ್ಟರ್, ಇದು ಕೂಡ ರಿಜಿಸ್ಟರ್ ಆಗಿರ್ಬೋದು, ಅಥವಾ ಇಮಿಡಿಯೇಟ್ ಡೇಟಾ ನಾವು ಕಾಪಿ ಮಾಡ್ಬೋದು, ಅಥವಾ ಅದು ಶಿಫ್ಟಿಂಗ್ ಬ್ಯಾರಲ್ ಶಿಫ್ಟಿಂದ ಶಿಫ್ಟ್ ಆಗಿರತಕ್ಕಂಥ ಡೇಟಾ ಆಗಿರ್ಬೋದು. ಈ ಥರ 3 ಪಾಸಿಬಿಲಿಟಿ ಇದು ಎನ್ನಲ್ಲಿ ಬರ್ತೈತಿ. ಎನ್ ಸೋರ್ಸ್ ಆಪರೇಂಡಲ್ಲಿ 3 ಪಾಸಿಬಿಲಿಟಿ ಇರ್ಬೋದು. ಒಂದು ರಿಜಿಸ್ಟರ್ ಇರ್ಬೋದು, ಇನ್ನೊಂದು ಇಮಿಡಿಯೇಟ್ ಡೇಟಾ ಇರ್ಬೋದು, ಅಥವಾ ಇನ್ನೊಂದು ಶಿಫ್ಟ್ ಆಗಿರ್ತಕ್ಕಂಥ ಡೇಟಾ ಆಗಿರ್ಬೋದು ಬ್ಯಾರಲ್ ಶಿಫ್ಟಿಂದ. ಓಕೆ, ಸೊ ನೆಕ್ಸ್ಟ್ ಎಕ್ಸಾಂಪಲ್ಸಲ್ಲಿ ಗೊತ್ತಾಗುತ್ತೆ ನಿಮಗೆ ಅದು. ಸೊ ಆಮೇಲೆ ಇಲ್ಲಿ ಕಂಡೀಷನ್ ಮತ್ತು ಎಸ್ ಫೀಲ್ಡ್ಸ್ ಆಪ್ಷನಲ್ ಫೀಲ್ಡ್ಸ್ ಅಂತ ಹೇಳಿದೆ ನಿಮಗೆ. ಆಪ್ಷನಲ್ ಅಂದರೆ ನಾವು ಯೂಸ್ ಮಾಡ್ಬೋದು ಅಥವಾ ಬಿಡ್ಬೋದು ಅದನ್ನು. ಓಕೆ, ಸೊ ಇಲ್ಲಿ ಟೇಬಲಲ್ಲಿ ಅಬ್ಸರ್ವ್ ಮಾಡ್ಬೋದು ನೀವು. ಇಲ್ಲಿ ಈ ಟೇಬಲಲ್ಲಿ ಅಬ್ಸರ್ವ್ ಮಾಡಿ ಎರಡು ಇನ್ಸ್ಟ್ರಕ್ಷನ್ ಬಗ್ಗೆ ಡಿಸ್ಕ್ರಿಪ್ಷನ್ ಇದೆ ಇಲ್ಲಿ. ಫಸ್ಟು MOV ಅಂತಿದೆ ನೋಡಿ, MOV ಐತೆಲ್ಲ, ದಿಸ್ ಇಸ್ ಸಿಮಿಲರ್ ಟು ದ ಮೂವ್ ಇನ್ಸ್ಟ್ರಕ್ಷನ್ ಇನ್ 8051 ಮೈಕ್ರೋ ಕಂಟ್ರೋಲರ್. ಓಕೆ, ಮೂವ್ ಅನ್ನೋದು ಏನು ಮಾಡ್ತದಂದರೆ ಮೂವ್ 32-bit ವ್ಯಾಲ್ಯೂ ಇಂಟು ರಿಜಿಸ್ಟರ್. ಸೊ ಒಂದು ರಿಜಿಸ್ಟರ್ಗೆ ಒಂದು 32-bit ವ್ಯಾಲ್ಯೂನ ಲೋಡ್ ಮಾಡ್ತದೆ. ಸೊ ದಿ ಸಿಂಪಲ್ ಮ್ಯಾಥಮೆಟಿಕಲ್ ಫಾರ್ಮುಲ ಈ ಥರ ಬರಿಬೋದು, RD ಈಕ್ವಲ್ ಟು ಎನ್ ಅಂತೇಳಿ. ಓಕೆ, RD ಈಕ್ವಲ್ ಟು ಎನ್ ಅಂದರೆ ಎನ್ ವ್ಯಾಲ್ಯೂ RD ಕಾಪಿ ಆಗುತ್ತೆ ಅಂತ ಮೀನಿಂಗ್ ಆಗುತ್ತೆ. ಓಕೆ, ಸೊ ಎನ್ ಅಂತ ಹೇಳಿ ಒಂದ್ಸರಿ ಹೇಳಿದಂಗೆ ಎನ್ ಇದು, ಎನ್ ಐತಲ್ಲ, ಇದು ರಿಜಿಸ್ಟರ್ ಆಗಿರ್ಬೋದು ಅಥವಾ ಇಮಿಡಿಯೇಟ್ ಡೇಟಾ ಆಗಿರ್ಬೋದು ಅಥವಾ ಬ್ಯಾರಲ್ ಶಿಫ್ಟಿಂದ ಶಿಫ್ಟ್ ಆಗಿರ್ತಕ್ಕಂಥ ಡೇಟಾ ಆಗಿರ್ಬೋದು. ಸೊ ಇದು MOV ಇನ್ಸ್ಟ್ರಕ್ಷನ್. ನೆಕ್ಸ್ಟು MVN ಅಂತ ಬರ್ತೈತಿ, ಮೂವ್ ನೆಗೆಟಿವ್ ಅಂತ ಮೀನಿಂಗ್. ಸೊ ಇದು ಏನು ಮಾಡುತ್ತೆ ಅಂದರೆ ಮೂವ್ ನಾಟ್ ಆಫ್ 32-bit ವ್ಯಾಲ್ಯೂ ಇಂಟು ರಿಜಿಸ್ಟರ್ ಅಂತ ಆಗ್ತದೆ. ಸೊ ಇಲ್ಲಿ ಅಬ್ಸರ್ವ್ ಮಾಡ್ಬೋದು RD ಈಕ್ವಲ್ ಟು ನಾಟ್ ಆಫ್ ಎನ್ ಅಂತಿದೆ, ಅಂದರೆ ನೆಗೇಷನ್ ಆಗುತ್ತೆ. ಫಸ್ಟು ಡೇಟಾ ಕಾಪಿ ಆಗೋಕ್ಕಿಂತ ಮೊದಲೇ ಸೋರ್ಸ್ ಆಪರೇಂಡ್ದು ಡೇಟಾ
ಸೊ ಇದು ಕಾಂಪ್ಲಿಮೆಂಟ್ ಆಗೈತೆ, ಅದು ಇದು ಒನ್ಸ್ ಕಾಂಪ್ಲಿಮೆಂಟ್ ಆಗೈತೆ. ಒನ್ಸ್ ಕಾಂಪ್ಲಿಮೆಂಟ್ ಆಗಿದ ಮೇಲೆ ಆ ಡೇಟಾನ ಆರ್ಡಿ ಕಾಪಿ ಆಗತ್ತದು. ಓಕೆ, ಸೊ ಇದು ಎಮ್ ವಿ ಎನ್. ಸೊ ಇದು ಮೂವ್ ಇನ್ಸ್ಟ್ರಕ್ಷನ್, ಇದು ಸಿಂಟ್ಯಾಕ್ಸ್ ಮತ್ತು ಡಿಸ್ಕ್ರಿಪ್ಷನ್. ಸೊ ನೆಕ್ಸ್ಟ್ ಈಗ ಸ್ಲೈಡ್ ಹೋಗೋಣ. ಸೊ ಇಲ್ಲಿ ಎಕ್ಸಾಂಪಲ್ಸ್ ತೊಗೊಳ್ಳಿ, ಭಾಳ ಇಂಪಾರ್ಟೆಂಟ್ ಎಕ್ಸಾಂಪಲ್ಸ್ ಇದೆ. ಸೊ ಲೆಟ್ ಅಸ್ ಅಸ್ಯೂಮ್ ದ್ಯಾಟ್ ಲೆಟ್ ಆರ್ ಟು ಇಸ್ ಈಕ್ವಲ್ ಟು 80, ದಟ್ ಈಸ್ ಹೆಕ್ಸಾಡೆಸಿಮಲ್ ವ್ಯಾಲ್ಯೂ 0x00000080 ಅಂತಿದೆ. ಸೊ ಟೋಟಲಿ 8 digits ತೊಗೊಂಡಿತ್ತು ಹೆಕ್ಸಾಡೆಸಿಮಲಲ್ಲಿ 8 digit. ಯಾಕೆ 8 digit ಅಂತ ಹೇಳಿದರೆ, ಇಲ್ಲಿ ರಿಜಿಸ್ಟರ್ ಕಂಟೆಂಟ್ 32 bit ಇರೋದ್ರಿಂದ 32 bit ಬೈನರಿ ನಂಬರನ್ನು ಹೆಕ್ಸಾಡೆಸಿಮಲಲ್ಲಿ 8 digits ಆಗಿ ರಿಪ್ರೆಸೆಂಟ್ ಮಾಡ್ಬೋದು ನಾವು. ಓಕೆ, ಸೊ ಅದಕ್ಕೋಸ್ಕರ ಇಲ್ಲಿ 8 digits ಇದೆ, ಬಟ್ ಇಲ್ಲಿ ಹಿಂದೆ ಬರೀ 80 ಅಷ್ಟು ತೊಗೊಂಡಿದ್ದು, ಹಿಂದೆ ಎಲ್ಲ ಜೀರೋಸ್ ಅದಾವೆ ಇಲ್ಲಿ. ಸೊ ಲೆಟ್ ಅಸ್ ಅಸ್ಯೂಮ್ ದ್ಯಾಟ್ ಆರ್ ಟು ಈಸ್ 0x00000080 ಅಂತೇಳಿ. ಸೊ ಈಗ 1 by 1 ಎಕ್ಸಾಂಪಲ್ ನೋಡಿ. ಫಸ್ಟ್ ಎಕ್ಸಾಂಪಲ್ಲು ಮೂ ಆರ್ ನಾಟ್ ಕಮ ಆರ್ ಟು ಅಂತಿದೆ. ಸೊ ಏನು ಮಾಡುತ್ತೆ ಇದು, ಮೂ ಆರ್ ನಾಟ್ ಕಮ ಆರ್ ಟು ಅಂತಿದೆಯಲ್ಲ, ಆರ್ ಟು ವ್ಯಾಲ್ಯೂ ಆರ್ ನಾಟ್ ಕಾಪಿ ಆಗೈತಿ. ಓಕೆ, ಸೊ ದಿಸ್ ಈಸ್ ರಿಟರ್ನ್ ಹಿಯರ್ ಆರ್ ನಾಟ್ ಇಸ್ ಈಕ್ವಲ್ ಟು ಆರ್ ಟು ಅಂತ ಆಗ್ತೈತಿ. ಓಕೆ, ಸೊ ಇದು ರಿಜಿಸ್ಟರ್ ಟು ರಿಜಿಸ್ಟರ್ ಕಾಪಿ ಆಗುತ್ತೆ ಇನ್ಸ್ಟ್ರಕ್ಷನ್ ಇದು. ನೆಕ್ಸ್ಟ್ ಎಕ್ಸಾಂಪಲ್ ನೋಡೋಣ ಈಗ, mov r3 \6 ಅಂತಿದೆ. ಓಕೆ, ಇಲ್ಲಿ ಅಬ್ಸರ್ವ್ ಮಾಡಿ, \6 ಇದು ಇಮಿಡಿಯೇಟ್ ವ್ಯಾಲ್ಯೂ, ಅದು ಇಮಿಡಿಯೇಟ್ ಡೇಟಾ, ಅದು ಅಂದರೆ ಇನ್ಸ್ಟ್ರಕ್ಷನಲ್ಲಿ ಡೇಟಾ ಬರುತ್ತೆ, ಅದು ಡೈರೆಕ್ಟಾಗಿ ಆರ್ 3 ಲೋಡ್ ಆಗತ್ತೆ. ಓಕೆ, ಇನ್ಸ್ಟ್ರಕ್ಷನ್ ಎಕ್ಸಿಕ್ಯೂಟ್ ಆದಮೇಲೆ r3 6 ಇರುತ್ತೆ. ನೆಕ್ಸ್ಟ್ ಇನ್ನೊಂದು ಮೂರನೇ ಎಕ್ಸಾಂಪಲ್ ನೋಡೋಣ. ಇಲ್ಲಿ ಮೂರನೇ ಎಕ್ಸಾಂಪಲ್ ಅಬ್ಸರ್ವ್ ಮಾಡಿ ಇದರಲ್ಲಿ. ಸೊ ಸೆಕೆಂಡ್ ಸೋರ್ಸ್ ಆಪರೆಂಡ್ ಐತಲ್ಲ, ಅದನ್ನು ನೋಡಿ, ಅವು ಇಂಪಾರ್ಟೆಂಟ್ ಆಗಿ ಸೋರ್ಸ್ ಆಪರೆಂಡ್ ಐತಲ್ಲ r2. ಸೊ ಏನಾಗುತ್ತೆ ಅಂದರೆ ಅದು 2 bits ಶಿಫ್ಟ್ ಆಗಬೇಕು, ಲಾಜಿಕಲ್ ಶಿಫ್ಟ್ ರೈಟ್. ಎಲ್ ಎಸ್ ಆರ್ ಅಂದರೆ ಲಾಜಿಕಲ್ ಶಿಫ್ಟ್ ರೈಟ್, ರೈಟ್ ಸೈಡು 2 bits ಶಿಫ್ಟ್ ಆಗಿಬಿಟ್ಟು ಆಮೇಲೆ r9 ಕಾಪಿ ಆಗಬೇಕದು, r9 ಡೆಸ್ಟಿನೇಷನ್ ರಿಜಿಸ್ಟರ್ಸ್. ಓಕೆ, ಸೊ ಇಲ್ಲಿ ಅಬ್ಸರ್ವ್ ಮಾಡಿ, r0 r3 ಮತ್ತು r9 ಇವೆಲ್ಲ ಡೆಸ್ಟಿನೇಷನ್ ರಿಜಿಸ್ಟರ್, ಅಂದರೆ ಡೇಟಾ ಕಾಪಿ ಆಗ್ತಕ್ಕಂಥ ರಿಜಿಸ್ಟರ್ಸ್ ಇವೆಲ್ಲ. ಸೊ ಈಗ ಎಕ್ಸಿಕ್ಯೂಷನ್ ಆದಮೇಲೆ ಇಲ್ಲಿ ಎಕ್ಸಿಕ್ಯೂಷನ್ ಹೆಂಗೆ ಆಗ್ತದೆ ಅಂತ ಇಲ್ಲಿ ಕಾಮೆಂಟ್ ಹಾಕೈತಿ. ಬಟ್ ಡೇಟಾ, ಆ್ಯಕ್ಚುಲಿ ಡೇಟಾ ಏನಾಗುತ್ತೆ ಅಂತ ಹೇಳಿದರೆ, ಒಂದೇ ಇನ್ಸ್ಟ್ರಕ್ಷನ್ ಎಕ್ಸಿಕ್ಯೂಟ್ ಆದಾಗ r0 ಸೇಮ್ ಡೇಟಾ ಬರ್ತೈತಿ, ಅಂದರೆ r2 ಏನಿತ್ತಲ್ಲ ಅದೇ ಬರ್ತೈತಿ. ದಟ್ ಈಸ್ 0x00000080 ಬರ್ತೈತಿ. ಬಟ್ ಇಲ್ಲಿ ನೆಕ್ಸ್ಟ್ ಇಮಿಡಿಯೇಟ್ ವ್ಯಾಲ್ಯೂ ಲೋಡ್ ಮಾಡಿದಾಗ r3 = 6 ಆಗೈತಿ. ನೆಕ್ಸ್ಟ್ ಮೂರನೇದು ನೋಡಿ, ಅಬ್ಸರ್ವ್ ಮಾಡಿ, ಮೂರನೇದು ಇಂಪಾರ್ಟೆಂಟ್ ಇದೆ. ಸೊ ಲಾಜಿಕಲ್ ಶಿಫ್ಟ್ ರೈಟ್ ಅಂತ ಹೇಳಿದರೆ, ಸೊ ಇಲ್ಲಿ r2 ಕಂಟೆಂಟು ರೈಟ್ ಸೈಡು 2 bits ಶಿಫ್ಟ್ ಆಗಬೇಕು ರೈಟ್ ಸೈಡ್. ಓಕೆ, r2 ಇದು 32 bit ರಿಜಿಸ್ಟರ್ r2 ಇತ್ತಂದರೆ, ಇಲ್ಲಿ 2 bits ರೈಟ್ ಸೈಡ್ ಶಿಫ್ಟ್ ಆಗಬೇಕು, ಹಿಂಗೆ ಶಿಫ್ಟಿಂಗ್ ರೈಟ್ ಸೈಡ್. ಇಲ್ಲಿ ಜೀರೋಸ್ ಬರ್ತವೆ ಈ ಕಡೆಯಿಂದ. ಸೊ ರೈಟ್ ಸೈಡ್ ಶಿಫ್ಟ್ ಆದಾಗ ಏನಾಗತ್ತೆ ಅಂದರೆ, ಇದು ಸೊ ಇದು r2 ಕಂಟೆಂಟು ಲೆಫ್ಟ್ ಸೈಡ್ ಶಿಫ್ಟ್ ಆಗೈತೆ. ಇದು r11 ಅಂತ ಆಗೈತಿ, r11 ಅಲ್ಲ ಇದು, ದಿಸ್ ಮಸ್ಟ್ ಬಿ r2, r2 ಆಗಬೇಕಿದು. ಓಕೆ, ದಿಸ್ ಮಸ್ಟ್ ಬಿ r2 ರಿಜಿಸ್ಟರ್. ಸೊ ಇದು r2 2 bits ರೈಟ್ ಸೈಡ್ ಶಿಫ್ಟ್ ಆದಮೇಲೆ ಇದು ಡಿವಿಷನ್ ಎಫೆಕ್ಟ್ ಕೊಡ್ತದೆ ಆ್ಯಕ್ಚುಲಿ. ಓಕೆ, ಡಿವಿಷನ್ ಎಫೆಕ್ಟ್ ಅಂದರೆ ಈಗ ಇಲ್ಲಿ ಇರೋದು 80 ಐತಲ್ಲ, 2 bits ಆಗಿರೋದ್ರಿಂದ 80/4 ಆಗ್ತದೆ. ಯಾಕೆ 4 ಅಂತ ಹೇಳಿದರೆ, 2 bits ಅಂದರೆ 2^2. ಸೊ 80/4 ಆಗಬೇಕದು, 80/4 ಅಂತ ಹೇಳಿದರೆ 4 1s 4 2s. ಸೊ ನಿಮಗೆ ಆನ್ಸರ್ ಬರೋದು r9 0x00000020 ಬರ್ತದೆ. ಓಕೆ, ಸೊ ಇಲ್ಲಿ ಒನ್ಸ್ ಅಗೇನ್ r11 ಮೊದಲೇ r2 ತೊಗೋಬೇಕು, ಬಟ್ ಬೈ ಚಾನ್ಸ್ r11 ಆಗಿರ್ತದೆ, ದಿಸ್ ಮಸ್ಟ್ ಬಿ r2. ಸೊ ಇಲ್ಲೆಲ್ಲ r2 ಆಗಬೇಕಿದೆ. ಓಕೆ, ಸೊ ದಿಸ್ ಈಸ್ ಹೌ ದ ಮೂವ್ ಇನ್ಸ್ಟ್ರಕ್ಷನ್ ವರ್ಕ್ಸ್. ಓಕೆ, ಇದು ಮೂವ್ ಇನ್ಸ್ಟ್ರಕ್ಷನ್ ವರ್ಕ್ ಆಗುತ್ತದೆ. ಸರ್ ನೆಕ್ಸ್ಟ್ ಸ್ಲೈಡ್ ಹೋಗೋಣ ಈಗ. ಸೊ ಇಲ್ಲಿ ಮೂವ್ ಇನ್ಸ್ಟ್ರಕ್ಷನ್ನಲ್ಲಿ ಈಗ ಎಮ್ ಯು ಎನ್ ಆಗಲಿದು ಮೂವ್ ಇನ್ಸ್ಟ್ರಕ್ಷನ್ ಇದಾಯಿತು. ಈಗ ಎಮ್ ವಿ ಎನ್ ಇನ್ಸ್ಟ್ರಕ್ಷನ್ ಎಕ್ಸಾಂಪಲ್ ಇದೆ. ಸೊ ಅಸ್ಯೂಮ್ ಮಾಡ್ಕೊಳೋದು ಮತ್ತು ಸೇಮ್ ಡೇಟಾ r2. ಓಕೆ, ಸೇಮ್ ಡೇಟಾನ ಅಸ್ಯೂಮ್ ಮಾಡ್ಕೊಳೋದು ಇಲ್ಲಿ r2 0x00000080 ಅಂತೇಳಿ ಎಮ್ ವಿ ಎನ್ r5 r2 ಅಂತಿದೆ ನೋಡಿ. ಸೊ ಎಮ್ ವಿ ಎನ್ ಅಂದರೆ ಏನಾಗುತ್ತೆ, ಇಟ್ ಬಿಕಮ್ಸ್ ಇಟ್ ಲೋಡ್ ದ ನೆಗೆಟಿವ್ ವ್ಯಾಲ್ಯೂ ಆಫ್ ದ r2 ಇಂಟು r5, ದಟ್ ಈಸ್ ಒನ್ಸ್ ಕಾಂಪ್ಲಿಮೆಂಟ್ ಆಫ್ ದ r2 ಇಂಟು r5 ಅಂತ ಹೇಳ್ಬೋದು. ಅಂದರೆ ಫಸ್ಟು r2 ಕಂಟೆಂಟ್ ಕಾಂಪ್ಲಿಮೆಂಟ್ ಆಗಬೇಕು, ಆಮೇಲೆ ಅದು r5 ಕಾಪಿ ಆಗಬೇಕಿಲ್ಲಿ. ಓಕೆ, ನೆಕ್ಸ್ಟ್ ಇನ್ನೊಂದು ಇನ್ಸ್ಟ್ರಕ್ಷನ್ ನೋಡಿ, ಎಮ್ ವಿ ಎನ್
ಆರ್ ಟ್ವೆಲ್ ಕಮ ಹ್ಯಾಶ್ ಫೋರ್ ಅಂತಿದೆ. ಸೊ ಏನಾಗಬೇಕು ಅಂತ ಹೇಳಿದರೆ ಫೋರ್ದು ಇಲ್ಲಿ ಫೋರ್ ಇಮಿಡಿಯೇಟ್ ಡೇಟಾ ಆಯ್ತಲ್ಲ, ಫೋರ್ದು ನೆಗೆಟಿವ್ ಅಂದರೆ ಒನ್ಸ್ ಕಾಂಪ್ಲಿಮೆಂಟ್ ಮಾಡಿ ಆ ಡೇಟಾ ಆರ್ ಟ್ವೆಲ್ ಕಾಪಿ ಆಗಬೇಕು ಇಲ್ಲಿ. ಓಕೆ, ಸೊ ಇದನ್ನು ನ್ಯೂಮರಿಕಲ್ ಎಕ್ಸಾಂಪಲ್ ತೊಗೊಂಡು ಇಲ್ಲಿ ನೋಡೋಣ, ಇಲ್ಲಿ ಹೆಂಗೆ ವರ್ಕ್ ಆಗೈತೆ ಅಂತ ನೋಡೋಣ ಇಲ್ಲಿ. ಸೊ ಇಲ್ಲಿ ಅಬ್ಸರ್ವ್ ಮಾಡಿ, ಸೊ ಇದು ಆ್ಯಕ್ಚುಲಿ ಈ ಇನ್ಸ್ಟ್ರಕ್ಷನ್ ಅಬ್ಸರ್ವ್ ಮಾಡಿದಾಗ ಆರ್ ಫೈವ್ಗೆ ಆರ್ ಟೂದ್ದು ಒನ್ಸ್ ಕಾಂಪ್ಲಿಮೆಂಟ್ ಆಗಿ ಕಾಪಿ ಆಗಬೇಕು ಅಂತ ಹೇಳಿದೆ. ಬಟ್ ಆರ್ ಟು ಏನಿದೆ ಇಲ್ಲಿ 0x00000080 ಐತಿ. ಸೊ ಅದು ಕಾಂಪ್ಲಿಮೆಂಟ್ ಆಗಿ ಯಾವ ವ್ಯಾಲ್ಯೂ ನೋಡೋಕತ್ತಂತ ಹೇಳಿದ್ರೆ ಇಲ್ಲಿ ಕೊಟ್ಟಿದೆ ನೋಡಿ, ಆರ್ ಫೈವ್ ಇಸ್ ಈಕ್ವಲ್ ಟು 0x FF FF FF7F ಬಂದಿದೆ. ಓಕೆ, ಸೊ ಟು ಟೋಟಲ್ ಆಗಿ 8 ಡಿಜಿಟ್ ಬರಬೇಕು ನಿಮಗೆ ಇಲ್ಲಿ. ಸೊ ಇದು FF FF FF7F ಯಾವ ಥರ ಬಂತು ಅಂಥೇಳಿ ಇಲ್ಲಿ ಮುಂದೆ ಬರುತ್ತೆ ನೋಡಿ. ನೆಗೆಟಿವ್ ಅಂದರೆ ಆ್ಯಕ್ಚುಲಿ ಕಾಂಪ್ಲಿಮೆಂಟ್ ಆಫ್ ದಿಸ್. ಓಕೆ, ಸೊ ಕಾಂಪ್ಲಿಮೆಂಟ್ ಯಾವ ಥರ ಆಗ್ತೈತಿ ಇಲ್ಲಿ, ಹೆಂಗೆ ಆಗ್ತೈತಿ ನೋಡೋಣ ಇಲ್ಲಿ. ಸೊ ಅಬ್ಸರ್ವ್ ಮಾಡಿ, ಇದು ಆರ್ ಟು ಹೆಕ್ಸಾಡೆಸಿಮಲ್ ಫಾರ್ಮೆಟಲ್ಲಿ ಇದೆ. ಇದನ್ನು ನಾವು ಬೈನರಿ ಫಾರ್ಮೆಟಲ್ಲಿ ಬರೆದ್ರೆ ಈ ಥರ ಬರಿಬೋದು. ಬೈನರಿ ಫಾರ್ಮೆಟಲ್ಲಿ ಹೆಕ್ಸಾಡೆಸಿಮಲ್ ಬರಿಬೇಕಾದ್ರೆ 0x ಅಂತ ಬರೀತೀವಿ ನಾವು. ಓಕೆ, ಬೈನರಿ ಫಾರ್ಮೆಟಲ್ಲಿ ಆದರೆ 0B ಅಂತ ಬರೆದ್ವಿ. ಇದು ಬೈನರಿ ಫಾರ್ಮೆಟ್, ಇದು ಬೈನರಿ ಫಾರ್ಮೆಟ್ ಆಫ್ ದಿಸ್ ಆರ್ ಟು ಕಂಟೆಂಟ್. ಅಬ್ಸರ್ವ್ ಮಾಡಿ, ಇಲ್ಲಿ ನಿಮ್ಗೆ ಸ್ಯಾಂಪಲ್ ತೋರಿಸಿದ್ದೀನಿ, 0 hexadecimal 0 ಐತಲ್ಲ, ಅದೊಂದು 4 binary 0s ಇದೆ. ಅದೇ ಥರ 8 ಐತಲ್ಲ, ಅದು ಅದರ ಈಕ್ವಲೆಂಟ್ ಬೈನರಿ ಬರ್ತೈತೆ ಇಲ್ಲಿ. ಸೊ ಇದು ಬೈನರಿ ಈಕ್ವಲೆಂಟ್ ಆಫ್ ಆರ್ ಟು. ಸೊ ಇದು ಕಾಂಪ್ಲಿಮೆಂಟ್ ಆಗಬೇಕಲ್ಲ, ಕಾಂಪ್ಲಿಮೆಂಟ್ ಅಂದರೆ 0 1 1 0 ಆಗಬೇಕು. ಅದು ಕಾಂಪ್ಲಿಮೆಂಟ್ ಆಗಿ ಡೇಟಾ ಇಲ್ಲಿದೆ ನಿಮಗೆ, 1 0 0 1 ಆಗೈತೆ. ಸೊ ಕಾಂಪ್ಲಿಮೆಂಟ್ ಆದಮೇಲೆ ಬೈನರಿ ಡೇಟಾ ಬ್ಯಾಕ್ ಮತ್ತು ಒಂದು ಸೆಗೆ ಹೆಕ್ಸಾಡೆಸಿಮಲ್ ಕನ್ವರ್ಷನ್ ಮಾಡೈತೆ ಇಲ್ಲಿ. ಗ್ರೂಪ್ ಅಂದರೆ ಗ್ರೂಪ್ ಆಫ್ 4 bits ಐತಲ್ಲ, ಬೈನರಿ ಬಿಟ್ಸ್, ಅದನ್ನು ಹೆಕ್ಸಾಡೆಸಿಮಲ್ ಡಿಜಿಟ್ ಆಗಿ ಕನ್ವರ್ಟ್ ಮಾಡ್ಕೊತ ಹೋದರೆ ನಿಮಗೆ ಲಾಸ್ಟ್ಗೆ ಏನು ಬರ್ತದೆ ಅಂದರೆ FF FF FF7F ಬರ್ತೈತಿ. ಓಕೆ, ಸೊ ಅಬ್ಸರ್ವ್ ಮಾಡ್ಬೋದು ಇಲ್ಲಿ, ಇಲ್ಲಿ ಎಲ್ಲ ಒನ್ಸ್ ಅಂದರೆ ಎಫ್ ಅದು ಆ್ಯಕ್ಚುಲಿ ಎಲ್ಲ ಒನ್ಸ್ ಅಂದರೆ 4 bits ನಾಲ್ಕು ಬಿಟ್ ಒಂದಿದ್ದಾಗ FF ಆಗುತ್ತದೆ. ಇದು ಎಫ್, ಇದು ಎಫ್, ಇದು ಎಫ್, ಇದು ಎಫ್. ಬಟ್ ಇಲ್ಲಿ ಅಬ್ಸರ್ವ್ ಮಾಡಿ, 0 111 ಅಂತಿದೆಯಲ್ಲ, 7 ಆಗುತ್ತದೆ. ಸೊ ದಟ್ಸ್ ವೈ 7 ಅಂತ ಬರ್ತೈತಿ. ಓಕೆ, ಇದು 7, ದಿ 7 ಇಸ್ 0 111 ಐತಿಲ್ಲ, 7 ಆಕೈತಿ. ಸೊ ಇದನ್ನು ಬಿಟ್ಟು ಎಲ್ಲ 1 ಹಾಕೋ. ಸೊ ದಿಸ್ ಈಸ್ ಕಾಂಪ್ಲಿಮೆಂಟ್ ಆಫ್ ದ ಆರ್ ಟು. ಓಕೆ, ದಿಸ್ ಈಸ್ ದ ಕಾಂಪ್ಲಿಮೆಂಟ್ ಆಫ್ ದ ಆರ್ ಟು ವಿಚ್ ಇಸ್ ಇನ್ ಹೆಕ್ಸಾಡೆಸಿಮಲ್ ಫಾರ್ಮ್ಯಾಟ್. ಸೊ ದಿಸ್ ವಿಲ್ ಬಿ ಲೋಡೆಡ್ ಟು ಆರ್ ಫೈವ್ ಇಲ್ಲಿದೆ ನೋಡಿ, ಇದು ಬರ್ತೈತಿ. ಸೊ ನೆಕ್ಸ್ಟ್ ಏನಂತ ಹೇಳಿದ್ರೆ, ಈ ನೆಕ್ಸ್ಟ್ ಸೆಕೆಂಡ್ ಎಕ್ಸಾಂಪಲ್ ನೋಡೋಣ. ಇಲ್ಲಿ R12 hash 4 ಅಂತ ಇದ್ದಾರೆ, ಫೋರ್ದು ಕಾಂಪ್ಲಿಮೆಂಟ್ ಯಾವ ಥರ ಆಗ್ತೈತಿ ಅಂತ ಇಲ್ಲಿ ಕೊಟ್ಟೈತಿ. ಅಂದರೆ ಆ್ಯಕ್ಚುಲಿ ಏನು ನ್ಯೂಮರಿಕಲ್ ಡೇಟಾ ಇಲ್ಲಿ, ಜಸ್ಟ್ ಬರೀ ಕಾಂಪ್ಲಿಮೆಂಟ್ ಅಂತ ತೋರಿಸಿದೆ ಇಲ್ಲಿ. ನ್ಯೂಮರಿಕಲಿ ಯಾವ ಥರ ಕಾಪಿ ಆಗೈತೆ ಅಂತ ಇಲ್ಲಿ ಇಲ್ಲಿ ಇಂಡಿಕೇಟ್ ಮಾಡಿದೆ. ಸೊ ಇಲ್ಲಿ ಫೋರ್ದು ಐತಲ್ಲ, ಫೋರ್ ಅಂತ ಹೇಳಿದ್ರೆ ಹಿಂದೆ 0 ಇರ್ತವೆ, ಅದರಿಂದ ಕಂಪ್ಲೀಟ್ ಮಾಡಿದಾಗ FF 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 FB ಇದು ಕಾಪಿ ಆಗೈತಿ. ಓಕೆ, ಸೊ ಯಾವ ಥರ ಕಾಂಪ್ಲಿಮೆಂಟ್ ಆಗೈತಿ ಇಲ್ಲಿ, ಫೋರ್ದು ಕಾಂಪ್ಲಿಮೆಂಟ್ ಆಗಬೇಕು. ಸೇಮ್ ಮೇಲೆ ತೋರಿಸಿದ ಎಕ್ಸಾಂಪಲ್ ಅದೇ ಥರ. ಸೊ ದಿಸ್ ಇಸ್ ಅಬೌಟ್ MVN ಇನ್ಸ್ಟ್ರಕ್ಷನ್. ನೆಕ್ಸ್ಟ್ ಇಲ್ಲಿ ಅರ್ಥಮೆಟಿಕ್ ಇನ್ಸ್ಟ್ರಕ್ಷನ್ಸ್ ನೋಡೋಣ. ಅರ್ಥಮೆಟಿಕ್ ಇನ್ಸ್ಟ್ರಕ್ಷನ್ಸ್ ಅಂತ ಹೇಳಿದರೆ ಇಲ್ಲಿ ಎಡಿಷನ್, ಸಬ್ಟ್ರಾಕ್ಷನ್, ಆಮೇಲೆ ಎಡಿಷನ್ ವಿತ್ ಕ್ಯಾರಿ, ಸಬ್ಟ್ರಾಕ್ಷನ್ ವಿತ್ ಬಾರೋ, ಎಟ್ಸೆಟ್ರಾ ಬರ್ತಾವೆ ಇಲ್ಲಿ. ಡಿಫ್ರೆಂಟ್ ಇನ್ಸ್ಟ್ರಕ್ಷನ್ಸ್ ನೋಡೋಣ. ಮಲ್ಟಿಪಲ್ ಇನ್ಸ್ಟ್ರಕ್ಷನ್ಸಿಗೆ ಸಪ್ರೇಟಾಗಿ ಬರ್ತದೆ, ಇದರಲ್ಲಿ ಬರೋಲ್ಲ, ಅದು ಈ ಗ್ರೂಪಲ್ಲಿ ಬರೋಲ್ಲ. ಇಲ್ಲಿ ಸಿಂಟ್ಯಾಕ್ಸ್, ಇದು ಅರ್ಥಮೆಟಿಕ್ ಇನ್ಸ್ಟ್ರಕ್ಷನ್ ಸಿಂಟ್ಯಾಕ್ಸನ್ನು ಅಬ್ಸರ್ವ್ ಮಾಡಿ. ಫಸ್ಟ್ ಫೀಲ್ಡು ಇನ್ಸ್ಟ್ರಕ್ಷನ್ ಇದೆ. ಓಕೆ, ಫಸ್ಟ್ ಫೀಲ್ಡ್ ಇನ್ಸ್ಟ್ರಕ್ಷನ್ ಇದೆ, ನೆಕ್ಸ್ಟ್ ಫೀಲ್ಡು ಕಂಡೀಷನ್ ಫೀಲ್ಡ್ ಇದೆ, ನೆಕ್ಸ್ಟ್ ಫೀಲ್ಡು ಇದು ಎಸ್ ಫೀಲ್ಡ್ ಇದೆ. ಸೊ ಇಲ್ಲಿ ಇನ್ಸ್ಟ್ರಕ್ಷನ್ ಐತಲ್ಲ, ಇದು ಯಾವ್ದಾರು ಅರ್ಥಮೆಟಿಕ್ ಇನ್ಸ್ಟ್ರಕ್ಷನ್ ಆಗಿರ್ಬೋದು, ಎಕ್ಸೆಪ್ಟ್ ದಟ್ ಮಲ್ ಇನ್ಸ್ಟ್ರಕ್ಷನ್. ಮಲ್ಟಿಪ್ಲೈ ಇನ್ಸ್ಟ್ರಕ್ಷನ್ ಬಿಟ್ಟು ರಿಮೈನಿಂಗ್ ಅರ್ಥಮೆಟಿಕ್ ಇನ್ಸ್ಟ್ರಕ್ಷನ್ಸ್ ಇದ್ರಾಗ ಯಾವ್ದಾರು ಇರ್ಬೋದು, ಅದು ನೆಕ್ಸ್ಟ್ ಟೇಬಲಲ್ಲಿ ತೋರಿಸ್ತೀನಿ ನಿಮಗೆ ಅದನ್ನು. ಓಕೆ, ನೆಕ್ಸ್ಟ್ ಇಲ್ಲಿ ಕಂಡೀಷನ್ ಮತ್ತು COND ಮತ್ತು ಎಸ್ ಅಂದಿದ್ದಾರೆ, ಆಪ್ಷನಲ್ ಫೀಲ್ಡ್ಸ್ ಇವರು. ಹಿಂದೆ 3 instructionಲ್ಲಿ ಬಂದಿತ್ತಲ್ಲ ಅದೇ ಥರ ಇಲ್ಲಿ ಕೂಡ ಬರ್ತಾವೆ, COND ಎಸ್ ಅಂತೇಳಿ. ಕಂಡೀಷನ್ ಫೀಲ್ಡ್ ಮತ್ತು ಎಸ್ ಫೀಲ್ಡ್ ಇದೆ, ಆಪ್ಷನಲ್ ಫೀಲ್ಡ್ ಅಂದರೆ ನಾವು ಯೂಸ್ ಮಾಡ್ಬೋದು ಅಥವಾ ಯೂಸ್ ಮಾಡದೇ ಇರ್ಬೋದು. ಸೊ ಯೂಸ್ ಮಾಡಿದಾಗ ಕಂಡೀಷನ್ ಫೀಲ್ಡ್ ಯೂಸ್ ಮಾಡಿದಾಗ ಇನ್ಸ್ಟ್ರಕ್ಷನ್ ಕಂಡೀಷನಲ್ ಎಕ್ಸಿಕ್ಯೂಟ್ ಆಗೈತೆ. ಓಕೆ, ಆಮೇಲೆ ಎಸ್ ಫೀಲ್ಡ್ ಯೂಸ್ ಮಾಡಿದಾಗ ಫ್ಲ್ಯಾಗ್ಸ್ ಅಪ್ಡೇಟ್ ಆಗ್ತಾವೆ, ಇಲ್ಲಾಂದರೆ ಫ್ಲ್ಯಾಗ್ಸ್ ಅಪ್ಡೇಟ್ ಆಗೋಂಗಿಲ್ಲ. ಸೊ ಇಲ್ಲಿ ನೆಕ್ಸ್ಟು RD ಅಂತ ಹೇಳಿದ್ರೆ ಡೆಸ್ಟಿನೇಷನ್ ರಿಜಿಸ್ಟರ್ ಇದು, ಅಂದರೆ ರಿಸಲ್ಟ್ ಅಂದರೆ ಪ್ರೊಸೆಸಿಂಗ್ ಆದಮೇಲೆ ಎಡಿಷನ್ನು ಅಥವಾ ಸಬ್ಟ್ರಾಕ್ಷನ್ ಈ ಥರ ಪ್ರೊಸೆಸಿಂಗ್ ಆದಮೇಲೆ ರಿಸಲ್ಟು RDಯಲ್ಲಿ ಸ್ಟೋರ್ ಆಗೈತೆ. ನೆಕ್ಸ್ಟ್ ಇದು ಇಲ್ಲಿ ನೆಕ್ಸ್ಟ್ ಸೋರ್ಸ್ ಆಪರೆಂಟ್ಸ್ ಯಾವ ಅಂತ ಹೇಳಿದ್ರೆ RN ಮತ್ತು N ಅಂತ ಹೇಳ್ಬೋದು. ಸೋರ್ಸ್ ಆಪರೆಂಡ್ RN ಮತ್ತು N. ಸೊ ಎರಡು ಎಡಿಷನ್ ಇದ್ದರೆ ಎರಡು ಆ್ಯಡ್ ಆಗ್ತವೆ, ಎರಡಾಗಿ RDಯಲ್ಲಿ ಸ್ಟೋರ್ ಆಗುತ್ತೆ. ಓಕೆ, ಸೊ ಇಲ್ಲಿ ಡಿಸ್ಕ್ರಿಪ್ಷನ್ ಮಾಡಿದ್ದು ನೋಡಿ, RD ಅಂದರೆ ಡೆಸ್ಟಿನೇಷನ್ ರಿಜಿಸ್ಟ್ರು, RN ಅಂದರೆ ಫಸ್ಟ್ ಸೋರ್ಸ್ ಆಪರೆಂಡ್,
N andre second source operand idu. Okay, N andre second source operand, it may be register, register agirbodu N adu, amale immediate value agirbodu athwa shifted by BS agirbodu. Okay, so amale once again condition matte S field optional field avu. Condition field can be used to execute an instruction conditionally. Conditionally execute aagbekandre COND field aagbekagutte. S field is used to update conditional flags such as CZN VQ of the CPSR. ಅಂದರೆ ಸಿ ಪಿ ಎಸ್ ಆರ್ ಇರತಕ್ಕಂಥ ಫ್ಲಾಗ್ ಫ್ಲಾಗ್ಸನ್ನು ಅಪ್ಡೇಟ್ ಮಾಡ್ಬೇಕಂದ್ರೆ ಎಸ್ ಸ್ಪೀಡ್ ಹಾಕ್ಬೇಕಾಗತ್ತೆ. ಸೊ ಈಗ ನಿಮ್ಗೆ ಎಕ್ಸಾಂಪಲ್ ಆಗಿ ಈಗ ತೋರಿಸ್ತೀನಿ. ಒಂದು ಇಲ್ಲಿ ಆ್ಯಡ್ ಅಂತ ಒಂದು ಇನ್ಸ್ಟ್ರಕ್ಷನ್ ತಗೊಳ್ಳಿ. ಆ್ಯಡ್ ಆರ್ ನಾಟ್ ಕಾಮ ಆರ್ ಒನ್ ಕಾಮ ಆರ್ ಟು ಅಂತ ಕೊಡ್ಬೋದು ನೀವು ಅದನ್ನು. ಓಕೆ, ಸೊ ಆರ್ ನಾಟ್ ಇದು ಆರ್ ಡಿ ಅಂತ ಹೇಳಿದರೆ ಇಲ್ಲಿ ಆರ್ ಡಿ ಅಂತ ಹೇಳಿದರೆ ಇಲ್ಲಿ ಆರ್ ನಾಟ್ ಆಗ್ತೈತಿ. ಆರ್ ಎನ್ ಅಂತ ಹೇಳಿದರೆ ಇಲ್ಲಿ ಆರ್ ಒನ್ ಆಗ್ತೈತಿ. ಆಮೇಲೆ ಇಲ್ಲಿ ಎನ್ ಅಂತ ಹೇಳಿದರೆ ಇದು ಆರ್ ಟು ಆಗ್ತೈತಿ. ಓಕೆ, ಸೊ ಇದು ಸಿಂಪಲ್ ಎಕ್ಸಾಂಪಲ್. ಇನ್ನೊಂದು ಏನಂತ ಹೇಳಿ ಇನ್ನೊಂದು ತೊಗೊಳೋಣ. ಇಲ್ಲಿ ಎ ಡಿ ಡಿ ಎಸ್ ಅಂತ ಕೊಟ್ಟರೆ ಅಂತ ಕೊಡ್ರಿ. ಎ ಡಿ ಡಿಗೆ ಎಸ್ ಅಟ್ಯಾಚ್ ಮಾಡಿದರೆ ಸೊ ಸೇಮ್ ಅದೇ ಆರ್ ಒನ್ ಕಮ ಆರ್ ಟು ಕಮ ಆರ್ ತ್ರೀ ಅಂತ ತೊಗೊಂಡಾಗ ಸೊ ಇಲ್ಲಿ ಎಸ್ ಅಂತ ಬರೆದಾಗ ಆ್ಯಡ್ಸ್ ಆಗ್ತೈತಿ. ಸೊ ಅವಾಗ ಏನಕ್ಕಂತಂದರೆ ಫ್ಲಾಗ್ ಸಪ್ರೇಟ್ ಆಗ್ತೈತಿ. ಅಂದರೆ ಇಲ್ಲಿ ಬೈ ಚಾನ್ಸ್ ಏನಂದರೆ ಕ್ಯಾರಿ ಬಂದರೆ ಎಡಿಷನ್ ಆದಮೇಲೆ ಕ್ಯಾರಿ ಫ್ಲಾಗ್ ಸೆಟ್ ಆಗುತ್ತೆ. ಸೊ ಎಸ್ ಇಲ್ಲ ಅಂದರೆ ಅಲ್ಲಿ ಕ್ಯಾರಿ ಫ್ಲಾಗ್ ಸೆಟ್ ಆಗೋಲ್ಲ, ಸೊ ಅಪ್ಡೇಟ್ ಆಗೋಂಗಿಲ್ಲ ಅಲ್ಲಿ. ಇನ್ನೊಂದು ಎಕ್ಸಾಂಪಲ್ ತೊಗೊಳ್ಳಿ, ಆ್ಯಡ್ ಇ ಕ್ಯೂ ಅಂತ ತೊಗೋಬೋದು. ಓಕೆ, ಇಲ್ಲಿ ಇಂಪಾರ್ಟೆಂಟ್ ಆ್ಯಡ್ ಇ ಕ್ಯೂ. ಮುಂದೆ ಆಪರೇಟ್ಸ್ ಬಿಟ್ಬಿಟ್ರೆ ಇ ಕ್ಯೂ ಐತಲ್ಲ, ಇದು ಕಂಡೀಷನ್ ಕೋಡ್. ಇದು ಕಂಡೀಷನ್ ಕೋಡ್ ಇ ಕ್ಯೂ, ಟೂ ಲೆಟರ್ ಕಂಡೀಷನ್ ಕೋಡ್ ಅದು. ಸೊ ಇಲ್ಲಿ ಇ ಕ್ಯೂ ಅಂತ ಹೇಳಿದ್ರೆ ಜೀರೋ ಫ್ಲ್ಯಾಗ್ ಸೆಟ್ ಆದಾಗ ಇ ಕ್ಯೂನ ಯೂಸ್ ಮಾಡಿದಾಗ ಸೊ ಅವಾಗ ಮಾತ್ರ ಇಲ್ಲಿ ಆರ್ ಎನ್ ಮತ್ತು ಎನ್ ಆ್ಯಡ್ ಆಗ್ತವೆ. ಓಕೆ, ಆ್ಯಡ್ ಆಗಿ ರಿಸಲ್ಟ್ ಸ್ಟೋರ್ ಆಗುತ್ತೆ. ಇಲ್ಲ ಅಂದರೆ ಅಕಸ್ಮಾತ್ ಜೀರೋ ಫ್ಲ್ಯಾಗ್ ಸೆಟ್ ಆಗಿಲ್ಲ ಅಂದರೆ, ಜೆಡ್ ಈಕ್ವಲ್ ಟು ಒನ್ ಆಗಿಲ್ಲ ಅಂದರೆ ಅವಾಗ ಇದು ಎಡಿಷನ್ ಆಗೋಂಗಿಲ್ಲ. ಓಕೆ, ದಟ್ ಈಸ್ ದಿಸ್ ಇನ್ಸ್ಟ್ರಕ್ಷನ್ ಆ್ಯಡ್ ಇ ಕ್ಯೂ. ಇಲ್ಲಿ ಸ್ಪೇಸ್ ಇಲ್ಲ. ಒನ್ಸ್ ಅಗೇನ್ ಏನಂದರೆ ಇಂಪಾರ್ಟೆಂಟ್ ಪಾಯಿಂಟ್ ಅಂದರೆ ಆ್ಯಡ್ ಆಮೇಲೆ ಇ ಕ್ಯೂ ನಡುವೆ ಸ್ಪೇಸ್ ಕೊಡಬಾರ್ದು ಯಾವಾಗಲೂ. ಸ್ಪೇಸ್ ಇಲ್ಲ, ಒಂದೇ ವರ್ಡ್ ಇದೆ, ಒಂದೇ ನಿಮೋನಿಕ್ ಇದೆ ಆ್ಯಕ್ಚುಲಿ. ಸೊ ಚಾನ್ಸಸ್ ಫಸ್ಟಿಗೆ ಬಿಗಿನಿಂಗಲ್ಲಿ ಚಾನ್ಸಸ್ ಇರುತ್ತೆ, ಆ್ಯಡ್ ಬೇರೆ ಇ ಕ್ಯೂ ಬೇರೆ ಬರೋ ಚಾನ್ಸ್ ಇರುತ್ತೆ. ಆ ಥರ ಬರಿಬಾರ್ದು, ಒಂದೇ ವರ್ಡ್ ಬರಿಬೇಕು ಅದನ್ನು, ಆ್ಯಡ್ ಮತ್ತು ಇ ಕ್ಯೂ ಅಂತೇಳಿ. ಓಕೆ, ಸೊ ಆ್ಯಡ್ ಇ ಕ್ಯೂ. ಇನ್ನೊಂದು ತೊಗೊಳ್ಳೋಣ, ಇಲ್ಲಿ ಕಂಡೀಷನ್ ಕೋಡ್ ಮತ್ತು ಎಸ್ ಫೀಲ್ಡನ್ನು ಎರಡು ಸೇರಿಸಿದಾಗ ಏನಾಗುತ್ತೆ ಅಂತೇಳಿದರೆ ಆ್ಯಡ್ ಇ ಕ್ಯೂ ಎಸ್ ಅಂತ ಬರ್ತೈತಿ. ಓಕೆ, ಅವಾಗ ಏನಾಗತ್ತಂದರೆ ಇದು ಈ ಇನ್ಸ್ಟ್ರಕ್ಷನ್ ಕಂಡೀಷನಲ್ ಎಕ್ಸಿಕ್ಯೂಟ್ ಆಗುತ್ತೆ ಪ್ಲಸ್ ಫ್ಲ್ಯಾಗ್ಸನ್ನು ಅಪ್ಡೇಟ್ ಮಾಡ್ತೈತಿ. ಮರಿ ಇಲ್ಲಿ ಎಸ್ ಅಕಸ್ಮಾತ್ ಇಲ್ಲ ಅಂದರೆ ಎಸ್ ಅನ್ನು ತೆಗೆದುಬಿಟ್ರೆ ಅವಾಗ ಆ್ಯಡ್ ಇ ಕ್ಯೂ ಆಗ್ತೈತಿ. ಅವಾಗ ಕಂಡೀಷನಲ್ ಎಕ್ಸಿಕ್ಯೂಟ್ ಆಗುತ್ತೆ ಬಟ್ ಫ್ಲ್ಯಾಗ್ಸನ್ನು ಅಪ್ಡೇಟ್ ಮಾಡೋಂಗಿಲ್ಲ. ಆಮೇಲೆ ಇಲ್ಲಿ ಇ ಕ್ಯೂ ಮತ್ತು ಎಸ್ ಎರಡೂ ಸೇರಿಸಿ ಎರಡು ತೆಗೆದುಬಿಟ್ರೆ ಎಡಿಷನ್ ಆಗ್ತೈತಿ, ಬಟ್ ಇಲ್ಲಿ ಕಂಡೀಷನಲ್ಲಿ ಎಕ್ಸಿಕ್ಯೂಷನ್ ಬರೋಂಗಿಲ್ಲ. ಇಟ್ ಈಸ್ ಎಕ್ಸಿಕ್ಯೂಟಿಂಗ್ ಇನ್ಸ್ಟ್ರಕ್ಷನ್ ವಿದೌಟ್ ಎನಿ ಕಂಡೀಷನ್, ಬಟ್ ಎಸ್ ಅಂತ ಇಲ್ಲಲ್ಲ ಅದಕ್ಕೆ ಫ್ಲ್ಯಾಗ್ಸ್ ಕೂಡ ಅಪ್ಡೇಟ್ ಆಗೋಲ್ಲ. ಸೊ ಈ ಥರ ಡಿಫ್ರೆಂಟ್ ವೇದಲ್ಲಿ ನಾವು ಇನ್ಸ್ಟ್ರಕ್ಷನ್ಸನ್ನು ಯೂಸ್ ಮಾಡ್ಬೋದು. ಅಂದರೆ ನಾವು ಇಲ್ಲಿ ಕಂಡೀಷನ್ ಕೋಡನ್ನು ಹಾಕ್ಬೋದು ಅಥವಾ ಬಿಡ್ಬೋದು, ಜೊತೆಗೆ ಎಸ್ ಫೀಲ್ಡನ್ನು ಹಾಕ್ಬೋದು ಅಥವಾ ಬಿಡ್ಬೋದು. ಸೊ ಇದು ಅರ್ಥಮೆಟಿಕ್ ಇನ್ಸ್ಟ್ರಕ್ಷನ್ ಸಿಂಟ್ಯಾಕ್ಸ್. ಬಟ್ ಯಾವ ಇನ್ಸ್ಟ್ರಕ್ಷನ್ಸನ್ನು ನಾವು ಯೂಸ್ ಮಾಡ್ಬೋದು ಅಂತ ನೆಕ್ಸ್ಟ್ ಲೈಡಲ್ಲಿ ನೋಡೋಣ. ಇಲ್ಲಿ ನೋಡಿ, ಇಲ್ಲಿ ಟೇಬಲ್ ಕೊಟ್ಟಿತ್ತಲ್ಲ, ಇದರ ಡಿಫ್ರೆಂಟ್ ನಿಮೋನಿಕ್ಸ್ ಯಾವ ಥರ ಯೂಸ್ ಮಾಡ್ಬೋದು ಅಂತ ಇಲ್ಲಿ ಹೈಲೈಟ್ ಆಗಿದೆ. ಫಸ್ಟ್ ಕಾಲಮಲ್ಲಿ ಸೆಕೆಂಡ್ ಕಾಲಮಲ್ಲಿ ಡಿಸ್ಕ್ರಿಪ್ಷನ್ ಇದೆ, ಥರ್ಡ್ ಕಾಲಮಲ್ಲಿ ರಿಸಲ್ಟ್ ಯಾವ ಥರ ವರ್ಕ್ ಆಗ್ತೈತೆ ಅಂತೇಳಿ. ಸೊ ಇಲ್ಲಿ ಅಬ್ಸರ್ವ್ ಮಾಡಿ, ಫಸ್ಟು ಆ್ಯಡ್ ಇನ್ಸ್ಟ್ರಕ್ಷನ್ ಎ ಡಿ ಡಿ ಅಂತ ಬರ್ತೈತಿ. ಸೊ ಆ್ಯಡ್ 232 ಬಿಟ್ ನಂಬರ್ಸ್ ಇದೆ. ಸೊ ರಿಸಲ್ಟ್ ಏನಪ್ಪ ಅಂದರೆ ಆರ್ ಡಿ ಇಸ್ ಈಕ್ವಲ್ ಟು ಆರ್ ಎನ್ ಪ್ಲಸ್ ಎನ್. ಓಕೆ, ವೆರಿ ಸಿಂಪಲ್. ಆ್ಯಡ್ ಅಂದರೆ ಎಡಿಷನ್ ಮಾಡೋದು. ಬಟ್ ಏನಂದರೆ ಒಂದು ಮತ್ತೆ ಒಂದು ಸರಿ ಹೇಳ್ಬೇಕಂದ್ರೆ ಆರ್ ಎನ್ ಯಾವಾಗಲೂ ರಿಜಿಸ್ಟರ್ ಆಗಿರ್ತೈತಿ, ಬಟ್ ಈ ಎನ್ ಐತಲ್ಲ ಇಂಪಾರ್ಟೆಂಟ್, ಎನ್ ಐತಲ್ಲ ದಿಸ್ ಎನ್ ಮೇ ಬಿ ರಿಜಿಸ್ಟರ್ ಆರ್ ಇಟ್ ಮೇ ಬಿ ಇಮಿಡಿಯೇಟ್ ವ್ಯಾಲ್ಯೂ ಆರ್ ಇಟ್ ಮೇ ಬಿ ಶಿಫ್ಟೆಡ್ ಬೈ ದ ಬಿ ಎಸ್ ಆಗಿರಬೇಕು. ಓಕೆ, ಆಮೇಲೆ ಇನ್ನೊಂದು ಇನ್ಸ್ಟ್ರಕ್ಷನ್ ಇ ಡಿ ಸಿ ಅಂತ ಬರ್ತೈತಿ. ಇ ಡಿ ಸಿ ಅಂತ ಹೇಳಿದ್ರೆ ಆ್ಯಡ್ 232 ಬಿಟ್ ಆ್ಯಂಡ್ ಕ್ಯಾರಿ. ಇಲ್ಲಿ ಕ್ಯಾರಿ ಫ್ಲ್ಯಾಗನ್ನು ಕೂಡ ಆ್ಯಡ್ ಮಾಡ್ತೈತಿ ಅದು. ಸೊ ಇಲ್ಲಿ ಅಬ್ಸರ್ವ್ ಮಾಡಿ, ಎ ಡಿ ಸಿ ಅಂತೇಳಿದರೆ ವರ್ಕ್ ಆಗೋದು ಏನಂತೇಳಿದ್ರೆ ಈ ಥರ ವರ್ಕ್ ಆಗತ್ತೆ. ಆರ್ ಡಿ ಇಸ್ ಈಕ್ವಲ್ ಟು ಆರ್ ಎನ್ ಪ್ಲಸ್ ಎನ್ ಪ್ಲಸ್ ಕ್ಯಾರಿ. ಕ್ಯಾರಿ ವೈ ಇಕ್ವಲ್ ಟು ಒನ್ ಇದ್ದರೆ ಒನ್ ಆ್ಯಡ್ ಆಗತ್ತೆ, ಕ್ಯಾರಿ ಇಕ್ವಲ್ ಟು ಜೀರೋ ಇದ್ದರೆ ಜೀರೋ ಆ್ಯಡ್ ಆಗತ್ತೆ. ಓಕೆ, ಎ ಡಿ ಸಿ ಇನ್ಸ್ಟ್ರಕ್ಷನ್ ಇದು. ನೆಕ್ಸ್ಟ್ ಸಬ್ ಇನ್ಸ್ಟ್ರಕ್ಷನ್ ಅಂದರೆ ಸಬ್ಟ್ರಾಕ್ಟ್ ಆಗೋದು. ಸಬ್ಟ್ರಾಕ್ಟ್ 32 ಬಿಟ್ ನಂಬರ್, ದಟ್ ಈಸ್ ಆರ್ ಡಿ ಇಸ್ ಈಕ್ವಲ್ ಟು ಆರ್ ಎನ್ ಮೈನಸ್ ಎನ್ ಆಗುತ್ತೆ. ಸಬ್ಟ್ರಾಕ್ಷನ್ ಹಾಕೋದು ಅಷ್ಟೇ ಇದೆ. ನೆಕ್ಸ್ಟ್ ಎಸ್ ಬಿ ಸಿ ಬರುತ್ತೆ. ಎಸ್ ಬಿ ಸಿ ಅಂದರೆ ಸಬ್ಟ್ರಾಕ್ಟ್ 32 ಬಿಟ್ ನಂಬರ್ ಆ್ಯಂಡ್ ಕ್ಯಾರಿ. ಓಕೆ, ಕ್ಯಾರಿ ಅಂದರೆ ಬಾರೋ ತೊಗೋಬೇಕು, ಬಾರೋ ಅಂತ ಹೇಳ್ಬೋದು. ಸೊ ಇಲ್ಲಿ ಏನಾಗುತ್ತೆ ಅಂದರೆ ವರ್ಕ್ ಆಗೋದು ಎಸ್ ಬಿ ಸಿ ಆರ್ ಡಿ ಇಸ್ ಈಕ್ವಲ್ ಟು ಆರ್ ಎನ್ ಮೈನಸ್ ಎನ್ ನಾಟ್ ಆಫ್ ಕ್ಯಾರಿ. ಸೊ ಕ್ಯಾರಿ ಇದ್ರ ಕಾಂಪ್ಲಿಮೆಂಟ್ ಆಗಿ ಅದು ಕೂಡ ಸಬ್ಟ್ರಾಕ್ಟ್ ಆಗ್ತದೆ ಕ್ಯಾರಿ ಇದ್ದರೆ. ಇಲ್ಲಾಂದರೆ ಏನು ಸೊ ಕ್ಯಾರಿ ಝೀರೋ ಇದ್ದರೆ ಒನ್ ಆಕೈತಿ, ಒನ್ ಇದ್ದರೆ ಜೀರೋ ಆಕೈತಿ, ಕಾಂಪ್ಲಿಮೆಂಟ್ ಆಗಿ ಸಬ್ಟ್ರಾಕ್ಟ್ ಆಗ್ತದೆ. ಸೊ ಇನ್ನೊಂದು ಎರಡು ಇಂಪಾರ್ಟೆಂಟ್ ಇನ್ಸ್ಟ್ರಕ್ಷನ್ ಇಲ್ಲಿ ಏನಪ್ಪ ಅಂದರೆ ಇಲ್ಲಿ ಆರ್ ಎಸ್ ಬಿ ಮತ್ತು ಆರ್ ಎಸ್ ಸಿ ಅಂತ ಬರ್ತಾವೆ. ಆರ್ ಎಸ್ ಬಿ ಆರ್ ಎಸ್ ಬಿ ಅಂತ ಹೇಳಿದರೆ ರಿವರ್ಸ್ ಸಬ್ಟ್ರಾಕ್ಟ್.
ಓಕೆ, ರಿವರ್ಸ್ ಸಬ್ಟ್ರಾಕ್ಟ್ ಅಂತ ಬರ್ತದೆ. ಅಂದರೆ ಏನಂತ ಹೇಳಿದರೆ ಇಲ್ಲಿ ಉಲ್ಟಾ ಸಬ್ಟ್ರಾಕ್ಟ್ ಆಗೋದು, ಇಲ್ಲಿ ಅಬ್ಸರ್ವ್ ಮಾಡಿ ಈ ರಿಸಲ್ಟ್ ಈ ಫೀಲ್ಡಲ್ಲಿ. ಸೊ ಇಲ್ಲಿ ಆರ್ ಡಿ ಈಕ್ವಲ್ ಟು ಎನ್ ಮೈನಸ್ ಆರ್ ಎನ್. ಸೊ ಆ್ಯಕ್ಚುಲಿ ಎನ್ ಇದು ಸೆಕೆಂಡ್ ಸೋರ್ಸ್ ಆಪರೆಂಡ್, ಇದು ಆರ್ ಎನ್ನು ಫಸ್ಟ್ ಸೋರ್ಸ್ ಆಪರೆಂಡ್. ಇಲ್ಲಿ ಮೇಲ್ಗಡೆ ಸಬ್ ಇನ್ಸ್ಟ್ರಕ್ಷನ್ ನೋಡಿ, ಕೆಳಕ್ಕೆ ಕಂಪೇರ್ ಮಾಡಿ, ಆರ್ ಎನ್ ಮೈನಸ್ ಎನ್ ಇದೆ, ಇಲ್ಲಿ ಎನ್ ಮೈನಸ್ ಆರ್ ಎನ್ ಇದೆ, ಅಂದರೆ ಸೆಕೆಂಡ್ ಆಪರೆಂಡ್ ಒಳಗಡೆ ಫಸ್ಟ್ ಆಪರೆಂಡ್ ಸಬ್ಟ್ರಾಕ್ಟ್ ಮಾಡೋಕತ್ತೇವೆ. ಸೊ ಇದು ರಿವರ್ಸ್ ಸಬ್ಟ್ರಾಕ್ಟ್ ಅಂತ ಕರೀತಾರೆ ಅದನ್ನು. ಈಗ ಫಾರ್ ಎಕ್ಸಾಂಪಲ್ಲು 3 - 4 ಮಾಡಿದ್ವಿ, ಬಟ್ ಈಗ ಆರ್ ಎಸ್ ಬಿ ಒಳಗಡೆ 4 - 3 ಆಗೈತೆ. ಓಕೆ, ಈ ಥರ ಇದಂಗೆ ರಿವರ್ಸ್ ಸಬ್ಟ್ರಾಕ್ಟ್. ಸೊ ರಿವರ್ಸ್ ಸಬ್ಟ್ರಾಕ್ಟ್ ವಿತ್ ಕ್ಯಾರಿ ಇದು ಎಸ್ ಬಿ ಸಿ ಥರ ವರ್ಕ್ ಆಗೈತೆ. ಓಕೆ, ಸೊ ದಟ್ ಈಸ್ ಆರ್ ಡಿ ಇಸ್ ಈಕ್ವಲ್ ಟು ಎನ್ ಮೈನಸ್ ಆರ್ ಎನ್ ಮೈನಸ್ ನಾಟ್ ಆಫ್ ಕ್ಯಾರಿ ಅಂತಿದೆ. ಓಕೆ, ಸೊ ಇದು ಕೂಡ ರಿವರ್ಸ್ ಸಬ್ಟ್ರಾಕ್ಟು, ಬಟ್ ಕ್ಯಾರಿ ಇದ್ರೂ ಕೂಡ ಅದರದ್ದು ಕಾಂಪ್ಲಿಮೆಂಟ್ ಸಬ್ಟ್ರಾಕ್ಟ್ ಆಗ್ತಿದ್ದದು. ಸೊ ಇದು ಡಿಫ್ರೆಂಟ್ ಇನ್ಸ್ಟ್ರಕ್ಷನ್ ಫಾರ್ಮ್ಯಾಟು, 1, 2, 3, 4, 5, 6 ಇನ್ಸ್ಟ್ರಕ್ಷನ್ಸ್ ಸಪೋರ್ಟ್ ಮಾಡುತ್ತೆ ಅರ್ಥಮೆಟಿಕ್ ಇನ್ಸ್ಟ್ರಕ್ಷನ್ಸಲ್ಲಿ. ಓಕೆ, ಸೊ ಇದು ಅರ್ಥಮೆಟಿಕ್ ಇನ್ಸ್ಟ್ರಕ್ಷನ್ಸ್ ಟೇಬಲ್. ಸೊ ಇಲ್ಲಿ ಕೆಲವೊಂದು ಎಕ್ಸಾಂಪಲ್ಸ್ ಲಿಸ್ಟ್ ಔಟ್ ಮಾಡಿತ್ತು, ಭಾಳ ಸಿಂಪಲ್. ಸೊ ಯು ಕ್ಯಾನ್ ಅಂಡರ್ಸ್ಟ್ಯಾಂಡ್ ವೆರಿ ಈಸಿಲಿ ದೀಸ್ ಇನ್ಸ್ಟ್ರಕ್ಷನ್ಸ್. ಸೊ ಇಲ್ಲಿ ಫಸ್ಟ್ ಒನ್ ಅಬ್ಸರ್ವ್ ಮಾಡಿ, ಹ್ಯಾಡ್ R0, R1, #256 256 ಅಂತಿದೆ. ಸೊ ಇಲ್ಲಿ ಅದ್ರ ಹೆಂಗೆ ವರ್ಕ್ ಆಗತ್ತೆ ಅಂತ ನೆಕ್ಸ್ಟ್ ಕಮೆಂಟ್ ಹಾಕಿ ಬರ್ತೈತಿ ಇಲ್ಲಿ. ಸೊ ಏನಾಗತ್ತೆ ಅಂದರೆ R1 ಮತ್ತು 256 ಎರಡೇ ಆ್ಯಡ್ ಆಗಿಬಿಟ್ಟು R0 ಸ್ಟೋರ್ ಆಗುತ್ತೆ ಅಂತ ಸರ್. ಓಕೆ, ಸೊ ನೋ ನೀಡ್ ಟು ಎಕ್ಸ್ಪ್ಲೇನ್, ಐ ಥಿಂಕ್ ಇದನ್ನು ಎಕ್ಸ್ಪ್ಲೇನ್ ಮಾಡೋ ಅವಶ್ಯಕತೆ ಇಲ್ಲ ನಿಮಗೆ. ಡೇಟಾ ತೊಗೊಂಡು ನ್ಯೂಮರಿಕಲ್ ಡೇಟಾ ತೊಗೊಂಡು ಎಕ್ಸ್ಪ್ಲೇನ್ ಮಾಡೋ ಅವಶ್ಯಕತೆ ಇಲ್ಲ, ಯಾಕಂದರೆ ಈಸಿಯಾಗಿ ಅರ್ಥ ಆಗುತ್ತೆ ನಿಮಗೆ. ಸೊ ನೆಕ್ಸ್ಟ್ EDC ಅಂತ ಬರ್ತದೆ, ಆ್ಯಡ್ ವಿತ್ ಕ್ಯಾರಿ ಅಂತ ಬಂದಿದೆ. ಓಕೆ, ಇಲ್ಲಿ ಏನಂದರೆ ಸಿಂಪಲ್ಲು, R1 ಆದರೆ ಆ್ಯಡ್ ಆಗಬೇಕು, ಜೊತೆಗೆ ಕ್ಯಾರಿ ಕೂಡ ಆ್ಯಡ್ ಆಗಬೇಕು ಇಲ್ಲಿ. ಸೊ ಅಗೇನ್ ಐ ಹ್ಯಾವ್ ಮೇಡ್ ಎ ಮಿಸ್ಟೇಕ್ ಇನ್ ದಿಸ್ PPT. ಓಕೆ, ದಟ್ ಈಸ್ ಐ ಹ್ಯಾವ್ ಟು ಆ್ಯಡ್ ಪ್ಲಸ್ ಕ್ಯಾರಿ, ಕ್ಯಾರಿ ಬರಬೇಕು ಇಲ್ಲಿ ಇನ್ ದಿಸ್. ಓಕೆ, ಸೊ ದಿರ್ ಇಸ್ ಎ ಮಿಸ್ಟೇಕ್ ಇನ್ ದಿಸ್, ಪ್ಲಸ್ R3 ಆದಮೇಲೆ ಕ್ಯಾರಿ ಬರಬೇಕು ಇಲ್ಲಿ, ಕ್ಯಾರಿ ಕ್ಯಾರಿ 1 ಇದ್ದರೆ 1 ಆ್ಯಡ್ ಆಗೈತಿ, 0 ಇದ್ರೆ 0 ಆ್ಯಡ್ ಆಗೈತಿ. ಸೊ ದಿಸ್ ಈಸ್ ಅಬೌಟ್ ADC, ADC ಇದೊಂದು. ಓಕೆ, ಸೊ ಮೇಕ್ ಎ ಕರೆಕ್ಷನ್ ಮಾಡಿಕೊಡಿ, ಸಾರಿ ಫಾರ್ ದಿಸ್ ರಾಂಗ್. ಇನ್ಸ್ಟ್ರಕ್ಷನ್ ಇಲ್ಲಿ ಪ್ಲಸ್ C ಬರಬೇಕು ಇದು. ಸೊ ದಿಸ್ ಈಸ್ ವೆರಿ ಇಂಪಾರ್ಟೆಂಟ್. ಓಕೆ, ಸೊ ನೆಕ್ಸ್ಟ್ ಈಗ ಸಬ್ ಇನ್ಸ್ಟ್ರಕ್ಷನ್ ಐತಲ್ಲ ಅದು ನೋಡೋಣ. ಸಬ್ ಇನ್ಸ್ಟ್ರಕ್ಷನ್ನಲ್ಲಿ ಅಬ್ಸರ್ವ್ ಮಾಡಿ, ಸಬ್ R7, R1, R3 LSL - 2 ಅಂತಿದೆ. ಓಕೆ, ಏನಾಗುತ್ತೆ ಅಂತ ಹೇಳಿದರೆ, ಸೊ ಇಲ್ಲಿ ಎರಡು ಸೋರ್ಸ್ ಆಪರೇಂಟ್ ಯಾವ ಅಂತ ಹೇಳಿದರೆ, ಒಂದು R1, ಇನ್ನೊಂದು R3 ಐತಲ್ಲ, ಎರಡು ಸೋರ್ಸ್ ಆಪರೇಂಟ್. ಬಟ್ R3 ಇದು ಲಾಜಿಕಲ್ ಶಿಫ್ಟ್ ಲೆಫ್ಟ್ ಆಗಬೇಕಿದೆ. ಅಬ್ಸರ್ವ್ ಮಾಡಿ ಈ ಪಾರ್ಟನ್ನು ಮಾತ್ರ ಅಬ್ಸರ್ವ್ ಮಾಡಿ, ಸೆಕೆಂಡ್ ಸೋರ್ಸ್ ಆಪರೇಂಟ್ ಐತಲ್ಲ, R3, LSL - 2 ಅಂತಿದೆ. ಏನಾಗುತ್ತೆ ಅಂದರೆ, ಸೊ R3 ಕಂಟೆಂಟು ಲೆಫ್ಟ್ ಸೈಡ್ 2 bits ಶಿಫ್ಟ್ ಆಗಿ ಅದು R1 ಸಬ್ಟ್ರಾಕ್ಟ್ ಆಗಬೇಕು. ಸೊ ದಟ್ ಈಸ್ ರಿಟರ್ನ್ ಇನ್ ದಿಸ್. ಓಕೆ, R7 ಇಸ್ ಈಕ್ವಲ್ ಟು R1 ಮೈನಸ್ R3 ಶಿಫ್ಟಿಂಗ್ ಲೆಫ್ಟ್ ಬೈ 2 bits ಅಂತಿದೆ. ಓಕೆ, ಫಸ್ಟು ಶಿಫ್ಟ್ ಆಗಬೇಕು R3 ಕಂಟೆಂಟ್, ಆಮೇಲೆ R1 ಸಬ್ಟ್ರಾಕ್ಟ್ ಆಗಬೇಕು, ಅದರ ರಿಸಲ್ಟು R7 ಸ್ಟೋರ್ ಆಗಬೇಕು. ಫಸ್ಟ್ ಕಂಟೆಂಟ್ ಆಫ್ R3 ಇಸ್ ಶಿಫ್ಟೆಡ್ ಬೈ ಲೆಫ್ಟ್ 2 bits, ದೆನ್ ಇಟ್ ಈಸ್ ಸಬ್ಟ್ರಾಕ್ಟೆಡ್ ಫ್ರಮ್ ದ R1, ದೆನ್ ದ ರಿಸಲ್ಟ್ ಈಸ್ ಸ್ಟೋರ್ಡ್ ಇನ್ R7. ಓಕೆ, ನೆಕ್ಸ್ಟ್ ಇದೇ ಸೇಮ್ SBC ಇನ್ಸ್ಟ್ರಕ್ಷನ್ ಬರ್ತದೆ ಇಲ್ಲಿ. SBC ಅಂದರೆ ಸಬ್ಟ್ರಾಕ್ಟ್ ವಿತ್ ಬಾರೋ ಆರ್ ಸಬ್ಟ್ರಾಕ್ಟ್ ವಿತ್ ಕ್ಯಾರಿ ಅಂತಿದೆ. ಇಲ್ಲಿ ಅಬ್ಸರ್ವ್ ಮಾಡಿ, ಇಲ್ಲಿ ಈ ರಿಸಲ್ಟ್ ಇದರೊಳಗೆ R7 ಇಸ್ ಈಕ್ವಲ್ ಟು R1 ಮೈನಸ್ R3 ಮೈನಸ್ ನಾಟ್ ಆಫ್ ಕ್ಯಾರಿ ಅಂತಿದೆ ನೋಡಿ. ಓಕೆ, ಅಂದರೆ ಕ್ಯಾರಿ ಫ್ಲ್ಯಾಗ್ ಇದ್ದು ಕಾಂಪ್ಲಿಮೆಂಟ್ ಆಗಿ ಸಬ್ಟ್ರಾಕ್ಟ್ ಆಗ್ತದೆ. 0 ಇದ್ರೆ 1 ಆಗಿ ಸಬ್ಟ್ರಾಕ್ಟ್ ಆಗೈತಿ, 1 - 0 ಸಬ್ಟ್ರಾಕ್ಟ್ ಆಗ್ತದೆ. ಸೊ ಇದು SBC ಇದು. ನೆಕ್ಸ್ಟ್ ಇಲ್ಲಿ RSB ಅಂತ ಬರ್ತದೆ, ರಿವರ್ಸ್ ಸಬ್ಟ್ರಾಕ್ಟ್ ಅಂದರೆ ಆಗಲೇ ಹೇಳಿದಂಗೆ ಇಲ್ಲಿ. ಸೊ R1 ಮೈನಸ್ R3 ಹಾಕಿತ್ತು ಮೇಲ್ಗಡೆ, ಬಟ್ ಇಲ್ಲಿ R3 ಮೈನಸ್ R1 ಹಾಕೈತಿ, ರಿವರ್ಸ್ ಸಬ್ಟ್ರಾಕ್ಟ್ ಅಬ್ಸರ್ವ್ ಮಾಡಿ. ನೆಕ್ಸ್ಟ್ ಅದೇ ಸೇಮ್ RSC ಅಂದರೆ ರಿವರ್ಸ್ ಸಬ್ಟ್ರಾಕ್ಟ್ ವಿತ್ ಕ್ಯಾರಿ ಅಂತಿದೆ. ಸೇಮ್ ರಿವರ್ಸ್ ಸಬ್ಟ್ರಾಕ್ಟು ಮಾಡಿ ಕ್ಯಾರಿ ಕೂಡ ಅದು ಕಾಂಪ್ಲಿಮೆಂಟ್ ಕ್ಯಾರಿ ಸಬ್ಟ್ರಾಕ್ಟ್ ಆಗಬೇಕು. ಸೊ ದಿಸ್ ಈಸ್ ದ ಬ್ರೀಫ್ ಐಡಿಯಾ ಅಬೌಟ್ ಸಮ್ ಎಕ್ಸಾಂಪಲ್ಸ್ ರಿಗಾರ್ಡಿಂಗ್ ಅರ್ಥಮೆಟಿಕ್ ಇನ್ಸ್ಟ್ರಕ್ಷನ್ಸ್. ಓಕೆ, ಸೊ ನೆಕ್ಸ್ಟ್ ಸ್ಲೈಡ್ ಹೋಗೋಣ ಈಗ. ಸೊ ಈಗ ಲಾಜಿಕಲ್ ಇನ್ಸ್ಟ್ರಕ್ಷನ್ ಬರುತ್ತೆ ನಿಮಗೆ. ಲಾಜಿಕಲ್ ಇನ್ಸ್ಟ್ರಕ್ಷನ್ಸ್ ಅಂತ ಹೇಳಿದರೆ ಲಾಜಿಕಲ್ ಆ್ಯಂಡ್, ಲಾಜಿಕಲ್ ಆರ್, ಲಾಜಿಕಲ್ XOR, ಆಮೇಲೆ ಇನ್ನೊಂದು BIC, 4 ಇನ್ಸ್ಟ್ರಕ್ಷನ್ಸ್ ಬರುತ್ತೆ ನಿಮ್ಗೆ ಆರ್ಮಲ್ಲಿ. ಅದು ಸಿಂಟ್ಯಾಕ್ಸನ್ನು ಇಲ್ಲಿ ಅಬ್ಸರ್ವ್ ಮಾಡಿ, ಸಿಂಟ್ಯಾಕ್ಸಲ್ಲಿ ಒನ್ಸ್ ಅಗೇನ್ COND ಮತ್ತು S ಸೇಮ್ ಮೀನಿಂಗ್ ಬರ್ತದೆ. ಇಲ್ಲಿ ತನಕ ಏನು ಡಿಸ್ಕಸ್ ಮಾಡಿದ್ವಿ, COND ಫೀಲ್ಡು ಮತ್ತು S ಫೀಲ್ಡು ಸೇಮ್ ಮೀನಿಂಗ್ ಇರುತ್ತೆ. ಸೊ RD, RN ಏನು ಕೂಡ ಸೇಮ್ ಮೀನಿಂಗ್ ಇರ್ತದೆ. ಒನ್ಸ್ ಸೊ ನೋ ನೀಡ್ ಟು ಎಕ್ಸ್ಪ್ಲೇನ್ ಒನ್ಸ್ ಅಗೇನ್. ಸೊ ಇಲ್ಲಿ ಇನ್ಸ್ಟ್ರಕ್ಷನ್ ಅಷ್ಟೇ ನೋಡೋಣ ಇಲ್ಲಿ ಇನ್ಸ್ಟ್ರಕ್ಷನ್ ಫೀಲ್ಡ್ ಐತಲ್ಲ, ಇದು ಇಂಪಾರ್ಟೆಂಟ್.
Okay, so once again, condition S, R, D, R, N, N, same as before. Arithmetic instruction only, but the move instruction is bande thala adhetra bartha velayu. Only thing is that instruction, four instructions are there. Let us go for that instruction. So, illi four possible logical instructions anna illi list out madutte mnemonic. Okay, second column alli description ide, third column alli result ide. Okay, so illi observe madabodu. First logical instruction anta helidre and instruction barutte, adu logical bit wise and aagutte, andre erada source operand adu bit wise logical and aagbekidu. So result anna ee tara aagutte, r is equal to rn and with n anta ide, adhe tara r instruction. Okay, R instruction work agutte. So logical bitwise R. Okay, bitwise R ide. Next EOR andre exclusive R, BIC andre bit clear and bartate. So ee muru AND OR EOR, these are similar to any logical AND operations which you have studied in different microcontroller, or for example 8051 microcontroller. Okay, so mnemonic bere irbodu, but basic working same irutte. AND OR matte EOR athala ಸಿಮಿಲರ್ ಇನ್ಸ್ಟ್ರಕ್ಷನ್ಸ್ ಮೋಸ್ಟ್ಲಿ 8051 ಕೂಡ ಬಂದಿರ್ಬೋದು, ಅಥವಾ ಬೇರೆ ಮೈಕ್ರೋಕಂಟ್ರೋಲರ್ ಮೈಕ್ರೋಪ್ರೊಸೆಸರ್ಲಿ ಸಿಮಿಲರ್ ಇನ್ಸ್ಟ್ರಕ್ಷನ್ ಬರುತ್ತೆ. ನಿಮೋನಿಕಲ್ಲಿ ಸ್ವಲ್ಪ ಲಿಟಲ್ ಬಿಟ್ ವೇರಿಯೇಷನ್ ಇರ್ಬೋದು, ಬಟ್ ಇದು ಬಿ ಐ ಸಿ ಈ ಥರ, ದಿಸ್ ಇಸ್ ಡಿಫರೆಂಟ್. ನೆಕ್ಸ್ಟ್ ಸ್ಲೈಡಲ್ಲಿ ನೋಡೋಣ ಏನು ಡಿಫರೆಂಟ್ ಅಂತೇಳಿ. ಸೊ ಇಲ್ಲಿ ಎಕ್ಸಾಂಪಲ್ಸ್ ತೊಗೊಳೋಣ, ಇಲ್ಲಿ ಎಕ್ಸಾಂಪಲ್ಸ್ ಆ್ಯಂಡ್ ಆರ್ ಯು ಆರ್ ಅಂತ ತಗೊಳ್ಳಿ. ಸೊ ಇಲ್ಲಿ ಆ್ಯಂಡ್ ಇನ್ಸ್ಟ್ರಕ್ಷನ್ ಅಂತ ತೊಗೊಳ್ಳಿ ಫಸ್ಟ್. ಆ್ಯಂಡ್ ಆರ್ ನಾಟ್ ಕಮ್ ಆರ್ ಒನ್ ಕಮ್ ಆರ್ ಟು ಏನಾಗುತ್ತೆ ಅಂದರೆ ಇಲ್ಲಿ ಆರ್ ಒನ್ ಮತ್ತು ಆರ್ ಟುದು ಬಿಟ್ ವೈಸ್ ಲಾಜಿಕಲ್ ಆ್ಯಂಡ್ ಆಗಿ ಆರ್ ನಾಟ್ ಸ್ಟೋರ್ ಆಗಬೇಕು. ಅದೇ ಥರ ಈ ನೆಕ್ಸ್ಟ್ ಇನ್ಸ್ಟ್ರಕ್ಷನು ಆರ್ ಆರ್ ಫೈವ್ ಕಮ ಆರ್ ಒನ್ ಕಮ ಆರ್ ಟು, ಆರ್ ಒನ್ ಮತ್ತು ಆರ್ ಟುದು ಲಾಜಿಕಲ್ ಬಿಟ್ ಲಾಜಿಕಲ್ ಬಿಟ್ ವೈಸ್ ಆರ್ ಆಗಬೇಕು, ಆಮೇಲೆ ನೆಕ್ಸ್ಟ್ ರಿಸಲ್ಟ್ ಆರ್ ಫೈವ್ ಸ್ಟೋರ್ ಆಗಬೇಕು. ಅದೇ ಥರ ಇ ಒ ಆರ್ ಅಂದರೆ ಎಕ್ಸ್ಕ್ಲೂಸಿವ್ ಆರ್ ಇದೆ. ಸೊ ಇಲ್ಲಿ ಆರ್ ಒನ್ ಮತ್ತು ಆರ್ ಟು ಕಂಟೆಂಟ್ ಬಿಟ್ ವೈಸ್ ಎಕ್ಸ್ಕ್ಲೂಸಿವ್ ಆರ್ ಆಗಿಬಿಟ್ಟು ಆರ್ ಸೆವೆನ್ ರಿಸಲ್ಟ್ ಬರ್ತದೆ. ಸೊ ಇದು ಲಾಜಿಕಲ್ ಇನ್ಸ್ಟ್ರಕ್ಷನ್ಸ್ ಆಪರೇಷನ್ ವರ್ಕ್ ಆಗೋದು. ಬಟ್ ಇಲ್ಲಿ ನ್ಯೂಮರಿಕಲ್ ಎಕ್ಸಾಂಪಲ್ ತೊಗೊಳೋದು, ಇಲ್ಲಿ ಲೆಟ್ ಅಸ್ ಅಸ್ಯೂಮ್ ಆರ್ ಒನ್ ಹ್ಯಾವಿಂಗ್ ಜೀರೋ ಎಕ್ಸ್ ಜೀರೋ ಟು ಜೀರೋ ಫೋರ್ ಜೀರೋ ಸಿಕ್ಸ್ ಜೀರೋ ಏಯ್ಟ್ ಆ್ಯಂಡ್ ಆರ್ ಟು ಇಸ್ ಹ್ಯಾವಿಂಗ್ ಜೀರೋ ಎಕ್ಸ್ ಒನ್ ಜೀರೋ ಒನ್ ತ್ರೀ ಸಾರಿ ಒನ್ ಜೀರೋ ತ್ರೀ ಜೀರೋ ಫೈವ್ ಜೀರೋ ಸೆವೆನ್ ಜೀರೋ ಇವೆರಡು ಡೇಟಾ ಅಸ್ಯೂಮ್ ಮಾಡ್ಕೊಳ್ಳೋಣ. ಸೊ ಅಸ್ಯೂಮ್ ಮಾಡ್ಕೊಂಡ್ಮೇಲೆ ಇದು ಹೆಕ್ಸಾಡೆಸಿಮಲ್ ಫಾರ್ಮೆಟಲ್ಲಿ ಆರ್ ಒನ್ ಆರ್ ಟು ಕೊಟ್ಟಿದೆ, ಅದನ್ನು ಇಲ್ಲಿ ಬೈನರಿ ಫಾರ್ಮೆಟಲ್ಲಿ ಬರ್ತದೆ. ಓಕೆ, ಬೈನರಿ ಫಾರ್ಮೆಟಲ್ಲಿ ಅಬ್ಸರ್ವ್ ಮಾಡಿ, ಆರ್ ಒನ್ನು ಆರ್ ಟು ಬೈನರಿ ಫಾರ್ಮೆಟಲ್ಲಿದೆ. ಸೊ ಇಲ್ಲಿ ಅಂದರೆ ಎಕ್ಸ್ಪ್ಯಾಂಡ್ ಮಾಡಿ, ಏಟ್ ಡಿಜಿಟ್ ಹೆಕ್ಸಾಡೆಸಿಮಲ್ ನಂಬರನ್ನು 32 ಬಿಟ್ ಬೈನರಿ ನಂಬರಾಗಿ ಇಲ್ಲಿ ಆರ್ ಒನ್ ಆರ್ ಟು ಬರ್ತೈತಿ. ಸೊ ಇಲ್ಲಿ ಫಸ್ಟ್ ಇನ್ಸ್ಟ್ರಕ್ಷನ್ನಲ್ಲಿ ಆರ್ ನಾಟ್ ಲಾಜಿಕಲ್ ಆ್ಯಂಡ್ ಆಪರೇಷನ್ ಆಗಿ ಆರ್ ನಾಟಲ್ಲಿ ಸ್ಟೋರ್ ಆಗುತ್ತೆ. ಸೊ ಇಲ್ಲಿ ಅಬ್ಸರ್ವ್ ಮಾಡಿ, ಆರ್ ನಾಟ್ ಇಸ್ ಈಕ್ವಲ್ ಟು ಎಲ್ಲ ಜೀರೋ ಇದೆ. ಓಕೆ, ಲಾಜಿಕಲಿ ಬಿಟ್ ವೈಸ್ ಆ್ಯಂಡ್ ಮಾಡಿದಾಗ, ಸೊ ಈಗ ಎರಡು ಸೋರ್ಸ್ ಆಪರ್ಯಾಂಡಲ್ಲಿ ಒನ್ ಒನ್ ಇದ್ರೆ ಮಾತ್ರ ಒನ್ ಬರಬೇಕು ಇಲ್ಲಿ, ಬಟ್ ಆ ಥರ ಯಾವುದು ಬಿಟ್ಟಲ್ಲಿ ಬರೋಂಗಿಲ್ಲ. ಸೊ ನೋ ಬಿಟ್, ನೋ ಟು ಬಿಟ್ಸ್ ಆರ್ ಸೇಮ್. ಓಕೆ, ಅಂದರೆ ಒಂದೊಂದು ಬರೋಂಗಿಲ್ಲ ಇಲ್ಲಿ, ಅದಕ್ಕೋಸ್ಕರ ಎಲ್ಲ ಬಿಟ್ಟು ಜೀರೋ ಅದಾವೆ ಇಲ್ಲಿ. ಓಕೆ, ಸೊ ಅದಕ್ಕೋಸ್ಕರ ಹೆಕ್ಸಾಡೆಸಿಮಲ್ ಕನ್ವರ್ಟ್ ಮಾಡಿದಾಗ ನಮಗೆ ಜೀರೋ ಎಕ್ಸ್ ಜೀರೋ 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 ಬರ್ತದೆ, ಅಂದರೆ ಎಂಟು ಏಯ್ಟ್ ಜೀರೋಸ್ ಬರ್ತಾವೆ ಆರ್ ನಾಟಲ್ಲಿ. ಓಕೆ, ಸೊ ದಿಸ್ ಈಸ್ ಲಾಜಿಕಲ್ ಆ್ಯಂಡ್. ಅದೇ ಥರ ಲಾಜಿಕಲ್ ಆರ್ ಮಾಡಿದಾಗ ಈ ಥರ ಬರ್ತದೆ, ಆರ್ ಫೈವ್ ಅಲ್ಲಿ ಆರ್ ಫೈವಲ್ಲಿ ಲಾಜಿಕಲ್ ಆರ್ ಆಪ್ರೇಷನ್ ಇದೆ. ಅಂದರೆ ಈಗ ಎನಿ ಒನ್ ಬಿಟ್ ಒನ್ ಇದ್ದರೆ ಅದು ಒನ್ ಆಗ್ತೈತೆ, ನಿಮಗೆ ಯಾವುದರ ಹಿಂಗೆ ಎರಡು ಸೋರ್ಸ್ ಆಪರೇಂಡಲ್ಲಿ ಯಾವುದರ ಬಿಟ್ಟು ಒನ್ ಐತೆ ಅಂದರೆ ಅಲ್ಲಿ ರಿಸಲ್ಟ್ ಒನ್ ಬರ್ತದೆ ನಿಮಗೆ. ಈಗ ಫಾರ್ ಎಕ್ಸಾಂಪಲ್ ಈ ಬಿಟ್ಟನ್ನು ನೋಡ್ಕೊಳ್ಳಿ ಇದನ್ನು, ಸೊ ಒನ್ ಜೀರೋ ಅಂತ ಐತಿ ಇಲ್ಲಿ, ಒನ್ ಜೀರೋ ಅಂದರೆ ಆನ್ಸರ್ ಒನ್ ಒನ್ನೇ ಬರಬೇಕದು. ಓಕೆ, ಲಾಜಿಕಲ್ ಆರ್ ಆಪರೇಷನ್ ಬೇಸಿಕ್ಸ್, ದಿಸ್ ಇಸ್ ಬೇಸಿಕ್ಸ್. ಓಕೆ, ನೆಕ್ಸ್ಟ್ ಎಕ್ಸಾರ್ ಗೇಟ್, ಎಕ್ಸಾರ್ ಗೇಟದ್ದು ಎಕ್ಸಾರದ ಲಾಜಿಕಲ್ ಎಕ್ಸಾರದ ಔಟ್ಪುಟ್ಟು ಇಲ್ಲಿ ಎರಡು ಡಿಫ್ರೆಂಟ್ ಬಿಟ್ಸ್ ಇದ್ದರೆ ಹೈ ಬರುತ್ತೆ, ಎರಡು ಸೇಮ್ ಬಿಟ್ಸ್ ಇದ್ದರೆ ಲೋ ಬರುತ್ತೆ. ಅದನ್ನು ಎಕ್ಸಾರದ ಆಪ್ರೇಷನ್ನು ಆಗಿಬಿಟ್ಟು ರಿಸಲ್ಟ್ ಕೂಡ ಸೇಮ್ ಸಿಮಿಲರ್ ಟು ಆರ್ ಆಪ್ರೇಷನ್ನು. ಬಟ್ ಈ ಎಕ್ಸಾಂಪಲಲ್ಲಿ ಸೇಮ್ ಬಂದಿದೆ, ಬಟ್ ಡಿಫ್ರೆಂಟ್ ಎಕ್ಸಾಂಪಲ್ಸಲ್ಲಿ ಡಿಫ್ರೆಂಟ್ ವ್ಯಾಲ್ಯೂ ಬರ್ಬೋದಿದೆ. ಸೊ ದಿಸ್ ಈಸ್ ಅಬೌಟ್ ಲಾಜಿಕಲ್ ಇನ್ಸ್ಟ್ರಕ್ಷನ್ಸ್. ನೆಕ್ಸ್ಟ್ ಸ್ಲೈಡ್ ಹೋಗೋಣ ಈಗ. ಸೊ ಬಿ ಐ ಸಿ ಇನ್ಸ್ಟ್ರಕ್ಷನ್ನು ಕವರ್ ಬಂದಿಲ್ಲ, ಬಟ್ ಇನ್ ಲೇಟರ್ ಕ್ಲಾಸಸ್ ಬಿ ಐ ಸಿ ಐ ಥಿಂಕ್ ಇನ್ ಕಮಿಂಗ್ ವೀಡಿಯೋಸ್ ಐ ಟೇಕ್ ಇಟ್ ದ್ಯಾಟ್. ಓಕೆ, ಬಿ ಐ ಸಿ ಬಿಟ್ ಕ್ಲಿಯರ್, ಬಿಟ್ ಕ್ಲಿಯರ್ ಅಂತಿತ್ತಲ್ಲ, ಅದು ಅದನ್ನ ರಿಲೀಸ್ ಮಾಡ್ತಾರೆ ಅಂತ ಹೇಳಿದರೆ. ಸೊ ಬಿಟ್ ಕ್ಲಿಯರ್ ಇನ್ಸ್ಟ್ರಕ್ಷನ್ನು ಇದನ್ನು
ಏನಾಗುತ್ತೆ ಅಂದರೆ ಇಲ್ಲಿ ಆರ್ ಡಿ ಇಸ್ ಇಕ್ವಲ್ ಟು ಆರ್ ಎನ್ ಇಂಟು ಆರ್ ಎನ್ ಆ್ಯಂಡೆಡ್ ವಿತ್ ಕಾಂಪ್ಲಿಮೆಂಟ್ ಆಫ್ ಎನ್ ಅಂತ ಇದೆ. ಓಕೆ, ಅಬ್ಸರ್ವ್ ಮಾಡಿ. ಅಂದರೆ ಇಲ್ಲಿ ಫಸ್ಟು ಸೆಕೆಂಡ್ ಸೋರ್ಸ್ ಆಪರೇಂಟನ್ನು ಕಾಂಪ್ಲಿಮೆಂಟ್ ತೊಗೋಬೇಕು, ಆಮೇಲೆ ಅದರದ್ದು ಬಿಟ್ ವೈಸನ್ನು ಆರ್ ಎನ್ ಜೊತೆಗೆ ಲಾಜಿಕಲ್ ಆ್ಯಂಡ್ ಆಗಬೇಕಿದೆ. ಓಕೆ, ಸೊ ಐ ಥಿಂಕ್ ಇನ್ ಇಂಟ್ರಪ್ಟ್ ಎನೇಬಲ್ ಅಥವಾ ಇಂಟ್ರಪ್ಟ್ ಎನೇಬಲ್ ಎಸ್ಪೆಷಲಿ ಎನೇಬಲ್ ಡಿಸೇಬಲ್ ಮಾಡೋಕ್ಕೆ ಯೂಸ್ ಮಾಡ್ತಾರೆ ಬಿ ಐ ಸಿ ಅದನ್ನು. ಸೊ ಇಲ್ ಬಿ ಸ್ಟಡಿಂಗ್ ಇನ್ ದ ಕಮಿಂಗ್ ವೀಡಿಯೋಸ್. ಓಕೆ, ಕಮಿಂಗ್ ಟಾಪಿಕ್ಸ್ ಬಿ ಐ ಸಿ. ಬಿ ಐ ಸಿ ಎಸ್ಪೆಷಲಿ ಇಸ್ ಯೂಸ್ಡ್ ಟು ಎನೇಬಲ್ ದ ಇಂಟ್ರಪ್ಟ್, ಐ ಆರ್ ಕ್ಯೂ ಇಂಟ್ರಪ್ಟ್, ಎಫ್ ಐ ಕ್ಯೂ ಇಂಟ್ರಪ್ಟ್ ಆರ್ ಡಿಸೇಬಲ್ ಇಟ್. ಓಕೆ, ಸೊ ವಿಲ್ ಸಿ ದಿಸ್ ಬಿ ಐ ಸಿ ಇನ್ಸ್ಟ್ರಕ್ಷನ್ ಇನ್ ದ ಲೇಟರ್ ವೀಡಿಯೋಸ್. ನೆಕ್ಸ್ಟ್ ಲೆಟ್ ಅಸ್ ಗೋ ಫಾರ್ ಕಂಪೇರ್ ಇನ್ಸ್ಟ್ರಕ್ಷನ್ಸ್. ಕಂಪೇರ್ ಇನ್ಸ್ಟ್ರಕ್ಷನ್ಸ್ ನೋಡೋಣ ಈಗ. ಕಂಪೇರ್ ಇನ್ಸ್ಟ್ರಕ್ಷನ್ಸ್ ಹೇಳಿದ್ರೆ ಇಲ್ಲಿ ಫ್ಲೋ ಆಫ್ ಪ್ರೋಗ್ರಾಮ್ ಎಕ್ಸಿಕ್ಯೂಷನ್ ಅನ್ನು ಚೇಂಜ್ ಮಾಡಬೇಕಂದ್ರೆ ಕಂಪೇರ್ ಇನ್ಸ್ಟ್ರಕ್ಷನ್ಸ್ ಯೂಸ್ ಮಾಡ್ತಾರೆ ಯೂಸರಿ ಜನರಲ್ ಆಗಿ. ಸೊ ಟೂ ವ್ಯಾಲ್ಯೂಸನ್ನು ಕಂಪೇರ್ ಮಾಡೋಕ್ಕೆ ಯೂಸ್ ಮಾಡ್ತಾರೆ ಅದನ್ನು. ಓಕೆ, ಸೊ ಯೂಸ್ಡ್ ಟು ಕಂಪೇರ್ ಆರ್ ಟೆಸ್ಟ್ ಎ ರಿಜಿಸ್ಟರ್. ಓಕೆ, ಒಂದು ಯಾವುದೊಂದು ರಿಜಿಸ್ಟರ್ ವ್ಯಾಲ್ಯೂನ ಕಂಪೇರ್ ಮಾಡೋಕ್ಕೆ ಮತ್ತೊಂದು ರಿಜಿಸ್ಟರ್ ಜೊತೆಗೆ ಅಥವಾ ಟೆಸ್ಟ್ ಮಾಡೋಕ್ಕೆ ಯೂಸ್ ಮಾಡ್ತಾರೆ. ಸೊ ಕಂಪೇರ್ ಇನ್ಸ್ಟ್ರಕ್ಷನ್ ಐತಲ್ಲ ಅದಕ್ಕೆ ಅದು ಏನು ಮಾಡ್ತದೆ ಅಂದರೆ ಅಪ್ಡೇಟ್ ಫ್ಲ್ಯಾಗ್ಸ್ ಆಫ್ ದ ಸಿ ಪಿ ಎಸ್ ಆರ್ ಡಿಪೆಂಡಿಂಗ್ ಆನ್ ರಿಸಲ್ಟ್. ಅಂದರೆ ಕಂಪೇರಿಸನ್ ರಿಸಲ್ಟ್ ಮೇಲೆ ಫ್ಲ್ಯಾಗ್ಸ್ ಸಿ ಪಿ ಎಸ್ ಆರ್ ಇರತಕ್ಕಂಥ ಫ್ಲ್ಯಾಗ್ಸ್ ಅಪ್ಡೇಟ್ ಆಗ್ತಾವೆ, ಸೆಟ್ ಆಗ್ಬೋದು ಅಥವಾ ರಿಸಲ್ಟ್ ಆಗ್ಬೋದು, ಡಿಪೆಂಡ್ ಅದು. ಸೊ ಅದಕ್ಕೆ ಇಲ್ಲಿ ಎಸ್ ಸಫಿಕ್ಸ್ ಡಸ್ ನಾಟ್ ನೀಡೆಡ್. ಓಕೆ, ಎಸ್ ಸಫಿಕ್ಸ್ ಬೇಕಾಗಿಲ್ಲ ಇಲ್ಲಿ. ಸಿ ಎಮ್ ಪಿ ಇನ್ಸ್ಟ್ರಕ್ಷನ್ ಅಂದರೆ ಕಂಪೇರ್ ಇನ್ಸ್ಟ್ರಕ್ಷನ್ ಜೊತೆಗೆ ಎಸ್ ಇಲ್ಲಿ ಹಾಕೋಂಗಿಲ್ಲ, ನೋ ನೀಡ್ ಆಫ್ ಆ್ಯಡಿಂಗ್ ಎಸ್. ಬಟ್ ರಿಮೈನಿಂಗ್ ಇನ್ಸ್ಟ್ರಕ್ಷನ್ಸ್ ಇನ್ ಆಲ್ ಇನ್ಸ್ಟ್ರಕ್ಷನ್ಸ್ ಎಸ್ ಶುಡ್ ಬಿ ಆ್ಯಡೆಡ್ ಅಲಾಂಗ್ ವಿತ್ ದ ದ ನಿಮೋನಿಕ್ ಸೊ ದ್ಯಾಟ್ ದ ಫ್ಲ್ಯಾಗ್ಸ್ ವಿಲ್ ಬಿ ಅಪ್ಡೇಟೆಡ್. ಬಟ್ ಹಿಯರ್ ಇನ್ಕ್ಲೂಷನ್ ಆಫ್ ದ ಎಸ್ ಈಸ್ ನಾಟ್ ರಿಕ್ವೈರ್ಡ್. ಓಕೆ, ಎಸ್ ಅನ್ನು ಹಾಕೋದ ಅವಶ್ಯಕತೆ ಇಲ್ಲ ಇಲ್ಲಿ, ಆಟೋಮೆಟಿಕ್ಲಿ ಫ್ಲ್ಯಾಗ್ಸ್ ಅಪ್ಡೇಟ್ ಆಗ್ತದೆ. ಸೊ ಈ ಸಿಂಟ್ಯಾಕ್ಸನ್ನು ಅಬ್ಸರ್ವ್ ಮಾಡಿ. ಸಿಂಟ್ಯಾಕ್ಸ್ ಇಲ್ಲಿ ಒನ್ಸ್ ಅಗೇನ್ ಇಲ್ಲಿ ಸಿ ಓ ಎನ್ ಡಿ ಫೀಲ್ಡ್ ಇತ್ತಲ್ಲ, ಇದು ಸೇಮ್ ಮೀನಿಂಗ್. ಇಲ್ಲಿ ತನಕ ಎಲ್ಲ ಇನ್ಸ್ಟ್ರಕ್ಷನ್ಸಲ್ಲಿ ಕಲಿತಿರಲ್ಲ ಸ್ಟಡಿ ಮಾಡಿದೆ, ಅದೇ ಥರ ಇಲ್ಲಿ ಕೂಡ ಕಂಡೀಷನ್ ಫೀಲ್ಡ್ ಆಪ್ಷನಲ್ ಫೀಲ್ಡ್ ಯೂಸ್ ಮಾಡಿದರೆ ಕಂಡೀಷನ್ ಎಕ್ಸಿಕ್ಯೂಟ್ ಆಗುತ್ತೆ. ಬಟ್ ಇಲ್ಲಿ ಅಬ್ಸರ್ವ್ ಮಾಡಿ ಎಸ್ ಫೀಲ್ಡನ್ನು ತೋರಿಸಿಲ್ಲ ಇಲ್ಲಿ, ದಿರ್ ಇಸ್ ನೋ ಎಸ್ ಫೀಲ್ಡ್. ಓಕೆ, ಎಸ್ ಫೀಲ್ಡ್ ಬರೋಂಗಿಲ್ಲ ಇಲ್ಲಿ. ಸೊ ಆರ್ ಎನ್ ಮತ್ತು ಎನ್ ಐತಿಲ್ಲ ಸೋರ್ಸ್, ಎರಡು ಸೋರ್ಸ್ ಆಪರೆಂಡ್ ಇಲ್ಲಿ. ಇಲ್ಲಿ ಇನ್ನೊಂದು ಡಿಫ್ರೆನ್ಸ್ ಅಂತ ಹೇಳಿದರೆ ಡೆಸ್ಟಿನೇಷನ್ ಆಪರೆಂಟ್ ಬರೋಂಗಿಲ್ಲ, ನೋ ಡೆಸ್ಟಿನೇಷನ್ ಆಪರೆಂಟ್ ಇಸ್ ಪ್ರೆಸೆಂಟ್ ಇನ್ ದಿಸ್, ಬಟ್ ಓನ್ಲಿ ಸೋರ್ಸ್ ಆಪರೆಂಟ್ಸ್, ಎರಡು ಸೋರ್ಸ್ ಆಪರೆಂಟ್ಸ್ ಇವು. ಓಕೆ, ಡಿಪೆಂಡಿಂಗ್ ಅಪಾನ್ ದ ಟೈಪ್ ಆಫ್ ಇನ್ಸ್ಟ್ರಕ್ಷನ್ ಏನಾಗುತ್ತೆ ಅಂದರೆ ಇವೆರಡು ಸೋರ್ಸ್ ಆಪರೆಂಟ್ ನಡುವೆ ಕೆಲವೊಂದು ಆಪರೇಷನ್ ಆಗುತ್ತೆ, ಹಾಗೆ ಅದರ ಮೇಲೆ ಅದರದ್ದು ರಿಸಲ್ಟ್ ಮೇಲೆ ಫ್ಲ್ಯಾಗ್ಸ್ ಅಪ್ಡೇಟ್ ಆಗ್ತಾವೆ. ಓಕೆ, ಸೊ ದಿಸ್ ಈಸ್ ಕಂಪೇರ್ ಇನ್ಸ್ಟ್ರಕ್ಷನ್ ಅಂತ ಸಿಂಟ್ಯಾಕ್ಸ್. ಸೊ ಇನ್ಸ್ಟ್ರಕ್ಷನ್ ಫೀಲ್ಡಲ್ಲಿ ಯಾವ ಫೀಲ್ಡ್ ಅಂತ ನೆಕ್ಸ್ಟ್ ಸ್ಲೈಡಲ್ಲಿ ತೋರ್ತೀನಿ ನಿಮಗೆ. ಓಕೆ, ಈ ಟೇಬಲಲ್ಲಿ ಅಬ್ಸರ್ವ್ ಮಾಡಿ, ಇದು ಡಿಫ್ರೆಂಟ್ ಕಂಪೇರ್ ಇನ್ಸ್ಟ್ರಕ್ಷನ್ಸ್ನ ಲಿಸ್ಟ್ ಔಟ್ ಮಾಡಿದ್ದೀನಿ. ಫೋರ್ ಪಾಸಿಬಲ್ ಕಂಪೇರ್ ಇನ್ಸ್ಟ್ರಕ್ಷನ್ಸ್ ಇಲ್ಲಿ, ಫಸ್ಟ್ ಕಾಲಮಲ್ಲಿದೆ, ಅದ್ರ ಮೀನಿಂಗ್ ಸೆಕೆಂಡ್ ಕಾಲಮಲ್ಲಿದೆ, ಆಮೇಲೆ ಅದರದ್ದು ವರ್ಕಿಂಗ್ ಯಾವ ಥರ ಆಗುತ್ತೆ ಅಂತೇಳಿ ತರ್ಡ್ ಕಾಲಮಲ್ಲಿ ಇಂಡಿಕೇಟ್ ಮಾಡುತ್ತೆ. ಫಸ್ಟ್ ಮೋಸ್ಟ್ ಪಾಪ್ಯುಲರ್ ಕಂಪೇರ್ ಇನ್ಸ್ಟ್ರಕ್ಷನ್ ಅಂತ ಹೇಳಿದರೆ ಸಿ ಎಮ್ ಪಿ ಇನ್ಸ್ಟ್ರಕ್ಷನ್ ಬರುತ್ತೆ. ಸಿ ಎಮ್ ಪಿ ಅಂದರೆ ಕಂಪೇರ್ ಅಂತ ಮೀನಿಂಗ್. ಅದು ಏನು ಮಾಡ್ತದೆ, ಅದು ಇಟ್ ವಿಲ್ ಆ್ಯಕ್ಚುಲಿ ಇಂಟರ್ನಲಿ ಸಬ್ಟ್ರಾಕ್ಟ್ ಆರ್ ಎನ್ ಮೈನಸ್ ಆರ್ ಎನ್, ದಟ್ ಈಸ್ ಇಟ್ ವಿಲ್ ಡೂ ಆರ್ ಎನ್ ಮೈನಸ್ ಆರ್ ಎನ್ ಆ್ಯಂಡ್ ಅಕಾರ್ಡಿಂಗ್ ಟು ದ್ಯಾಟ್ ಇಟ್ ವಿಲ್ ಸೆಟ್ ಆರ್ ಸೆಟ್ ದ ಫ್ಲ್ಯಾಗ್ಸ್. ಓಕೆ, ಸೊ ಜೀರೋ ಫ್ಲ್ಯಾಗು, ಆಮೇಲೆ ಕ್ಯಾರಿ ಫ್ಲ್ಯಾಗು, ಆಮೇಲೆ ಎನ್ ಫ್ಲ್ಯಾಗ್ ಈ ಥರ ಸೆಟ್ ಆರ್ ಸೆಟ್ ಮಾಡ್ತದೆ ಡಿಪೆಂಡಿಂಗ್ ಅಪಾನ್ ದ ರಿಸಲ್ಟ್. ಅದು ಸಿ ಎಮ್ ಪಿ ಅಂತ ಹೇಳಿದಾಗ ಸಬ್ಟ್ರಾಕ್ಟ್ ಮಾಡ್ತದೆ. ಬಟ್ ಒಂದು ಏನಂದರೆ ಆರ್ ಎನ್ ಮತ್ತು ಎನ್ ವ್ಯಾಲ್ಯೂ ಚೇಂಜ್ ಆಗೋಂಗಿಲ್ಲ, ಜೊತೆಗೆ ರಿಸಲ್ಟ್ ಕೂಡ ಇಲ್ಲಿ ಸ್ಟೋರ್ ಆಗೋಂಗಿಲ್ಲ ಅದು ರಿಸಲ್ಟ್. ಬಟ್ ರಿಸಲ್ಟ್ ಇಂಟರ್ನಲ್ಲಿ ರಿಸಲ್ಟ್ ಮೇಲೆ ಫ್ಲ್ಯಾಗ್ಸ್ ಸೆಟ್ ಆಗೋದು ರಿಸೆಟ್ ಆಗೋದು ಆಗ್ತದೆ. ನೆಕ್ಸ್ಟ್ ಸಿ ಎಮ್ ಎನ್, ಇದು ಇಂಪಾರ್ಟೆಂಟ್ ನೋಡಿ. ಇದು ಸಿ ಎಮ್ ಎನ್ ಇನ್ಸ್ಟ್ರಕ್ಷನ್ ಅಂದರೆ ಕಂಪೇರ್ ನೆಗೆಟೆಡ್ ಅಂತ ಬರ್ತದೆ. ಅಂದರೆ ಈಗ ಫಸ್ಟ್ ಸೋರ್ಸ್ ಆಪರೆಂಟ್ ಜೊತೆಗೆ ನೆಕ್ಸ್ಟ್ ಸೆಕೆಂಡ್ ಸೋರ್ಸ್ ಆಪರೆಂಟ್ ಅಂತ ನೆಗೆಟೆಡ್ ಇರ್ತಿಲ್ಲ, ಅದು ನೆಗೆಟೆಡ್ ತೊಗೊಂಡು ಅದನ್ನು ಕಂಪೇರ್ ಮಾಡಬೇಕಿದೆ. ಸೊ ಇದು ಯಾವ ಥರ ಕಕ್ಕತ್ತೆ ಅಂದರೆ ಆರ್ ಎನ್ ಪ್ಲಸ್ ಎನ್ ಅಂತ ಆಗ್ತದೆ ಇಲ್ಲಿ. ಓಕೆ, ಎರಡು ಸೋರ್ಸ್ ಆಪರೆಂಟನ್ನು ಆ್ಯಡ್ ಮಾಡಿ ಅದರದ ಮೇಲೆ ರಿಸಲ್ಟ್ ಡಿಪೆಂಡಿಂಗ್ ಅಪಾನ್ ರಿಸಲ್ಟ್ ಫ್ಲ್ಯಾಗ್ಸ್ ವಿಲ್ ಬಿ ಸೆಟ್ ಆರ್ ಸೆಟ್. ಓಕೆ, ನೆಕ್ಸ್ಟ್ ಟಿ ಕ್ಯೂ ಫೀಲ್ಡ್ ಅಂತ ಬರ್ತದೆ, ಅಂದರೆ ಟೆಸ್ಟ್ ಫಾರ್ ಈಕ್ವಾಲಿಟಿ ಅಂತ ಮೀನಿಂಗ್ ಇದು. ಟೆಸ್ಟ್ ಫಾರ್ ಈಕ್ವಾಲಿಟಿ ಅಂದರೆ ಎರಡು ಆಪರೆಂಟ್ಸ್ ಈಕ್ವಾಲಿಟಿ ಚೆಕ್ ಮಾಡಬೇಕಂದ್ರೆ ಇದನ್ನ ಯೂಸ್ ಮಾಡ್ಬೋದು. ಸೊ ಇದು ಆಪರೇಷನ್ ಆಗೋದು ಒಳಗಡೆ ಇಂಟರ್ನಲ್ಲಿ ಅಂತ ಹೇಳಿದ್ರೆ ಎಕ್ಸ್ಕ್ಲೂಸಿವ್ ಆರ್ ಆಗುತ್ತೆ. ಎಕ್ಸ್ ಆರ್ ಆರ್ ಎನ್ ಮತ್ತು ಎನ್ ನಡುವೆ ಅಥವಾ ಎರಡು ಸೋರ್ಸ್ ಆಪರೇಷನ್ ನಡುವೆ ಎಕ್ಸ್ ಆರ್ ಆಪರೇಷನ್ ಆಗ್ತದೆ. ಎಕ್ಸ್ ಆರ್ ಆಪರೇಷನ್ ಆಗಿಬಿಟ್ಟು ಇಟ್ ವಿಲ್ ಸೆಟ್ ಆರ್ ಸೆಟ್ ದ ಫ್ಲ್ಯಾಗ್ಸ್. ಓಕೆ, ಸೊ ಯೂಸಲಿ ಇದರಲ್ಲಿ ಜೀರೋ ಫ್ಲ್ಯಾಗನ್ನು ಚೆಕ್ ಮಾಡ್ತಾರೆ. ಈಗ ಜೀರೋ ಫ್ಲ್ಯಾಗ್ ಈಕ್ವಾಲಿಟಿ ಇತ್ತು, ಈಕ್ವಲ್ ಇದ್ದರಿಂದ ಎರಡು ಸೋರ್ಸ್ ಆಪರೇಂಟ್ ಜೆಡ್ ಈಕ್ವಲ್ ಟು ಒನ್ ಆಗ್ತದೆ. ಈಗ ಎರಡು ಆಪರೇಂಟ್ ಈಕ್ವಲ್ ಇಲ್ಲ ಅಂದರೆ ಅವಾಗ ಇದು ಜೀರೋ ಆಗ್ತದೆ. ಸೊ ಯೂಸಲಿ ಈಕ್ವಾಲಿಟಿ ಚೆಕ್ ಮಾಡಬೇಕಂದ್ರೆ ಟಿ ಯು ಕ್ಯೂ ಇನ್ಸ್ಟ್ರಕ್ಷನ್ನ ಭಾಳ ಯೂಸ್ಫುಲ್ ಆಗ್ತದೆ. ಓಕೆ, ಟಿ ಕ್ಯೂ. ನೆಕ್ಸ್ಟ್ ಇನ್ನೊಂದು ಟಿ ಎಸ್ ಟಿ ಏನು ಬರ್ತದೆ, ಟಿ ಎಸ್ ಟಿ ಅಂತ ಹೇಳಿದರೆ ಟೆಸ್ಟ್ ಬಿಟ್ಸ್ ಫಾರ್ 32 ಬಿಟ್ ವ್ಯಾಲ್ಯೂ ಅಂತಿದೆ.
ಅಂದರೆ ಈಗ ಒಂದು ರಿಜಿಸ್ಟರ್ ಇರ್ತಕ್ಕಂಥ ಸರ್ಟಿಫಿಕೇಟನ್ನು ಟೆಸ್ಟ್ ಮಾಡಬೇಕಂತ ಹೇಳಿದ್ರೆ ಇಲ್ಲಿ ಲಾಜಿಕಲ್ ಆ್ಯಂಡ್ ಆಗ್ತಿತ್ತು, ಇಲ್ಲಿ ಲಾಜಿಕಲ್ ಆ್ಯಂಡ್ ಓಕೆ ಆರ್ ಎನ್ ಮತ್ತು ಎನ್ ನಡುವೆ ಲಾಜಿಕಲ್ ಆ್ಯಂಡ್ ಆಗಿ ಅದರ ಮೇಲೆ ಫ್ಲ್ಯಾಗ್ಸ್ ಸೆಟ್ಟರ್ ಸೆಟ್ ಆಗ್ತವೆ. ಸೊ ಲೆಟ್ ಅಸ್ ಗೋ ಫಾರ್ ಎಕ್ಸಾಂಪಲ್, ಎಕ್ಸಾಂಪಲ್ ನೋಡೋದು ಇಲ್ಲಿ ಕೆಳಗಡೆ ಒಂದೇ ಎಕ್ಸಾಂಪಲ್ ನೋಡೋಕ್ಕಿಂತ ಇಲ್ಲಿ ಡೇಟಾ ಅಬ್ಸರ್ವ್ ಮಾಡ್ಕೊಳ್ಳೋದು ಫಸ್ಟ್. ಓಕೆ ಆರ್ ಆರ್ ನಾಟ್ ಇಸ್ ಹ್ಯಾವಿಂಗ್ 33 ಆ್ಯಂಡ್ ಆರ್ ಸಿಕ್ಸ್ ಇಸ್ ಆಲ್ಸೋ ಹ್ಯಾವಿಂಗ್ 33 ಅಂತ ತೊಗೊಳ್ರಿ. ಆಮೇಲೆ ಪ್ರೀವಿಯಸ್ಲಿ ಎಕ್ಸಿಕ್ಯೂಟ್ ಆಗಿಂತ ಮೊದಲು ಇನ್ಸ್ಟ್ರಕ್ಷನ್ ಎಕ್ಸಿಕ್ಯೂಟ್ ಆಗಿಂತ ಮೊದಲು ಝೆಡ್ ಫ್ಲ್ಯಾಗ್ ಸಿ ಪಿ ಎಸ್ ಆರಲ್ಲಿ ಜೀರೋ ಅಂತ ತೊಗೊಳ್ಳೋಣ. ಓಕೆ ಝೆಡ್ ಫ್ಲ್ಯಾಗ್ ಸಿ ಪಿ ಎಸ್ ಆರಲ್ಲಿ ಜೀರೋ ಇದೆ ಅಂತ ತಿಳ್ಕೊಳ್ಳೋಣ. ಈಗ ಇಲ್ಲಿ ಕಂಪೇರ್ ಇನ್ಸ್ಟ್ರಕ್ಷನ್ ಹಾಕಿದಾಗ ಕಂಪೇರ್ ಆರ್ ನಾಟ್ ಕಮ್ ಆರ್ ಸಿಕ್ಸ್ ಹಾಕಿದಾಗ ಏನಾಗುತ್ತಂದರೆ ಆರ್ ನಾಟ್ ಮತ್ತು ಆರ್ ಸಿಕ್ಸ್ ಎರಡು ಸೇಮ್ ಇರೋದ್ರಿಂದ ಇಲ್ಲಿ ಇಂಟರ್ನಲ್ಲಿ ಆರ್ ನಾಟ್ ಮೈನಸ್ ಆರ್ ಸಿಕ್ಸ್ ಸಬ್ಟ್ರಾಕ್ಟ್ ಆಗಿ ಜೀರೋ ರಿಸಲ್ಟ್ ಬಂದರೆ ಬರುತ್ತೆ, ಅದು ಇವಾಗ ಜೀರೋ ಫ್ಲ್ಯಾಗ್ ಸೆಟ್ ಆಗುತ್ತೆ. ಓಕೆ ಸೊ ಈ ಪರ್ಟಿಕ್ಯುಲರ್ ಎಕ್ಸಾಂಪಲಲ್ಲಿ ಜೀರೋ ಫ್ಲ್ಯಾಗ್ ಸೆಟ್ ಆಗುತ್ತೆ, ಯಾಕೆ ಅಂತ ಹೇಳಿದ್ರೆ ಎರಡೂ ಸೇಮ್ ವ್ಯಾಲ್ಯೂ ಇರೋದ್ರಿಂದ ಸಬ್ಟ್ರಾಕ್ಷನ್ ಆದಮೇಲೆ ಜೀರೋ ರಿಸಲ್ಟ್, ವೆನ್ ಎವರ್ ಜೀರೋ ರಿಸಲ್ಟ್ ಕಮ್ಸ್ ಜೆಡ್ ಫ್ಲ್ಯಾಗ್ ವಿಲ್ ಬಿ ಸೆಟ್. ಸೊ ದಿಸ್ ಇಸ್ ಸಿ ಎಮ್ ಪಿ. ಸೊ ಇನ್ನೊಂದು ಏನಂದರೆ ಇಲ್ಲಿ ಅಕಸ್ಮಾತ್ ಆರ್ ನಾಟ್ ಇಸ್ ಗ್ರೇಟರ್ ದನ್ ಆರ್ ಸಿಕ್ಸ್ ಇತ್ತಂದರೆ, ಓಕೆ ಫಸ್ಟ್ ಸೋರ್ಸ್ ಆಪರೆಂಟ್ ಇಸ್ ಗ್ರೇಟರ್ ದನ್ ಸೆಕೆಂಡ್ ಸೋರ್ಸ್ ಆಪರೆಂಟ್ ಅಂತ ಹೇಳಿದ್ರೆ ಎನ್ ಫ್ಲ್ಯಾಗ್ ನೆಗೆಟಿವ್ ಫ್ಲ್ಯಾಗ್ ಜೀರೋ ಇರ್ತೈತಿ, ಇಲ್ಲಾಂದರೆ ಎನ್ ಫ್ಲ್ಯಾಗ್ ಒನ್ ಆಗ. ಸೊ ಇದು ಸಿ ಎಮ್ ಪಿ ಇನ್ಸ್ಟ್ರಕ್ಷನ್. ಸೊ ನೆಕ್ಸ್ಟ್ ಇಲ್ಲಿ ಸಿ ಎಮ್ ಎನ್ ಎಕ್ಸಾಂಪಲ್ ತೊಗೊಳ್ಳೋಣ. ಸಿ ಎಮ್ ಎನ್ ಅಂದರೆ ಕಂಪೇರ್ ನೆಗೆಟೆಡ್ ಅಂತ ಇದೆ ನೋಡಿ. ಓಕೆ ಏನಾಗತ್ತಂದರೆ ಆರ್ ನೈನ್ ಮತ್ತು ಆರ್ ಫಿಫ್ ಆರ್ ಫೈವ್ ಆಗಬೇಕಿದೆ, ಆ್ಯಕ್ಚುಲಿ ಸಾರಿ ಆರ್ ನೈನ್ ಮತ್ತು ಆರ್ ಫೈವ್ ಆಗಬೇಕಿದೆ. ಒನ್ಸ್ ಅಗೇನ್ ಮಿಸ್ಟೇಕ್, ಐ ವುಡ್ ಹ್ಯಾವ್ ಮಿಸ್ಟೇಕ್, ಇನ್ಸ್ಟೆಡ್ ಆಫ್ ಆರ್ ನೈನ್ ಐ ಶುಡ್ ಯೂಸ್ ಆರ್ ಫೈವ್. ಓಕೆ ಆರ್ ಫೈವ್ ಆಗಬೇಕಿದೆ ಬಿಕಾಸ್ ಇನ್ ದಿಸ್ ಇನ್ಸ್ಟ್ರಕ್ಷನ್ ಆರ್ ಒನ್ ಆ್ಯಂಡ್ ಆರ್ ಫೈವ್ ಇಸ್ ದೇರ್. ಸೊ ಕಂಪೇರ್ ನೆಗೆಟೆಡ್ ಮೀನ್ಸ್ ಇಟ್ ವಿಲ್ ಆ್ಯಡ್ ಆರ್ ಝೀರೋ ಆ್ಯಂಡ್ ಆರ್ ನೈನ್ ಅಥವಾ ಆರ್ ಫೈವ್. ಓಕೆ ಸೊ ಇಲ್ಲಿ ಏನಾಗುತ್ತೆ ಅಂದರೆ ಇಲ್ಲಿ ಆರ್ ಫೈವ್ದು ಕಂಪ್ಲಿಮೆಂಟ್ ಆಗಿ ಆಗಿದೆ ಆ್ಯಕ್ಚುಲಿ ಆ್ಯಡ್. ಇಲ್ಲಿ ಏನಾಗುತ್ತೆ ಇಫ್ ಆರ್ ಒನ್ ಇಸ್ ಈಕ್ವಲ್ ಟು ಮೈನಸ್ ಆರ್ ನೈನ್ ಅಂದರೆ ಎರಡು ಆ್ಯಡ್ ಆಗಿದ್ದ ರಿಸಲ್ಟ್ ಝೀರೋ ಬಂದರೆ ಅವಾಗ ಜೀರೋ ಫ್ಲ್ಯಾಗ್ ಸೆಟ್ ಆಗುತ್ತೆ, ಇಲ್ಲಾಂದರೆ ಜೀರೋ ಫ್ಲ್ಯಾಗ್ ರಿಸೆಟ್ ಆಗುತ್ತೆ. ಸೊ ಆ್ಯಕ್ಚುಲಿ ಏನಂತ ಚೆಕ್ ಮಾಡೋದು ಅಂತ ಹೇಳಿದ್ರೆ ಇಲ್ಲಿ ಫಸ್ಟ್ ಆಪರ್ಯಾಂಡ್ ಸೆಕೆಂಡ್ ಸೋರ್ಸ್ ಆಪರ್ಯಾಂಡ್ ನೆಗೆಟಿವ್ಗೆ ಈಕ್ವಲ್ ಇತ್ತಂದರೆ ಅವಾಗ ಜೀರೋ ಫ್ಲ್ಯಾಗ್ ಸೆಟ್ ಆಗುತ್ತೆ, ಇಲ್ಲಾಂದರೆ ರಿಸೆಟ್ ಆಗುತ್ತೆ. ಅಥವಾ ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಎರಡು ಆ್ಯಡ್ ಆಗ್ತವೆ, ಆ್ಯಡ್ ಆಗಿದ್ದು ರಿಸಲ್ಟ್ ಜೀರೋ ಬಂದರೆ ಅವಾಗ ಜೆಡ್ ಫ್ಲ್ಯಾಗ್ ಕೊಟ್ ಒನ್ ಆಗುತ್ತೆ, ಇಲ್ಲಾಂದರೆ ಜೆಡ್ ಫ್ಲ್ಯಾಗ್ ಇಸ್ಕೊಂಡು ಜೀರೋ ಆಗ್ತದೆ. ಸೊ ಇದು ಕಂಪೇರ್ ನೆಗೆಟಿವ್ ಇನ್ಸ್ಟ್ರಕ್ಷನ್. ನೆಕ್ಸ್ಟ್ ಟಿ ಎಸ್ ಟಿ ಇನ್ಸ್ಟ್ರಕ್ಷನ್ ಬರುತ್ತೆ, ಟೆಸ್ಟ್ ಫಾರ್ ಇದು ಟೆಸ್ಟ್ ಬಿಟ್ಸ್ ಅಂತ ಮೀನಿಂಗ್ ಇದು. ಸೊ ಇಂದ ಪರ್ಟಿಕ್ಯುಲರ್ ಬಿಟ್ಟನ್ನು ಒನ್ ಇದೆಯೋ ಜೀರೋ ಇದೆ ಅಂತ ಚೆಕ್ ಮಾಡೋಕ್ಕೆ ಈ ಟೈಪ್ ಇನ್ಸ್ಟ್ರಕ್ಷನ್ ಯೂಸ್ ಮಾಡ್ತಾರೆ. ಈಗ ಅಬ್ಸರ್ವ್ ಮಾಡಿ, ಟೆಸ್ಟ್ ಆರ್ ಸೆವೆನ್ ಕಮ ಹ್ಯಾಶ್ ಜೀರೋ ಎಕ್ಸ್ ಏಟ್ ಜೀರೋ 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 ಅಂತಿದೆ. ಅಂದರೆ ಇಲ್ಲಿ ಒಂದು ಪರ್ಟಿಕ್ಯುಲರ್ ಬಿಟ್ಟನ್ನು ಒನ್ ಇದೆಯೋ ಜೀರೋ ಇದೆ ಅಂತ ಚೆಕ್ ಮಾಡ್ಬೋದು. ಇಲ್ಲಿ ಅಬ್ಸರ್ವ್ ಮಾಡಿ, ಇಲ್ಲಿ ಸೊ ಏಟ್ ಅಂದಿದೆ ನೋಡಿ. ಏಟ್ ಅಂದರೆ ಇದು ಆ್ಯಕ್ಚುಲಿ ಬಂದು ಎಕ್ಸ್ಪ್ಯಾಂಡ್ ಮಾಡಿದಾಗ ಬೈನರಿ ಟೋಟಲ್ ಏಟ್ ಜೀರೋ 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 ಬೈನರಿ ಎಕ್ಸ್ಪ್ಯಾಂಡ್ ಮಾಡಿದಾಗ ಏಟ್ ಅಂತ ಬಂದಾಗ ಇದು ಬಿಟ್ 15 ಬರ್ತೈತಿ. ಇದು ಓಕೆ ಬಿಟ್ 15 ಜೊತೆಗೆ ಆರ್ ಸೆವೆನ್ ಇರ್ತಕ್ಕಂಥ ಬಿಟ್ 15 ಲಾಜಿಕಲಿ ಆ್ಯಡ್ ಮಾಡುತ್ತೆ. ಲಾಜಿಕಲಿ ಆ್ಯಡ್ ಮಾಡಿದಾಗ ರಿಸಲ್ಟು ಝೀರೋ ಬಂದರೆ, ಓಕೆ ರಿಸಲ್ಟ್ ಬಂದರೆ ಅವಾಗ ಜೆಡ್ ಫ್ಲ್ಯಾಗ್ ಒನ್ ಆಗುತ್ತೆ, ಇಲ್ಲಾಂದರೆ ಜೆಡ್ ಫ್ಲ್ಯಾಗ್ ಜೀರೋ ಆಗ್ತೈತಿ. ಇದು ಸೊ ದಿಸ್ ಇಸ್ ಟಿ ಎಸ್ ಟಿ. ನೆಕ್ಸ್ಟ್ ಇನ್ನೊಂದು ಲಾಸ್ಟ್ ಒನ್ ಟಿ ಕ್ಯೂ ಅಂತ ಬರ್ತೈತಿ. ಟಿ ಕ್ಯೂ ಅಂತ ಹೇಳಿದರೆ ಇದು ಲಾಜಿಕಲಿ ಎಕ್ಸ್ ಆರ್ ಪರ್ಫಾರ್ಮೆನ್ಸ್ ಮಾಡ್ತೈತಿ, ಎಕ್ಸ್ ಆರ್ ವರ್ಕ್ ಆಗ್ತೈತಿ. ಬಟ್ ಇಲ್ಲಿ ಸ್ವಲ್ಪ ಡಿಫ್ರೆಂಟ್ ವರ್ಷನ್ ಯೂಸ್ ಮಾಡಿದೆ ನಾನು. ಇಲ್ಲಿ ಟಿ ಕ್ಯೂ ಆರ್ ಏಟ್ ಕಮ ಆರ್ 13 ಕಮ ಎಲ್ ಎಸ್ ಎಲ್ ಹ್ಯಾಶ್ ಟು ಅಂತಿದೆ. ಸೊ ಇಲ್ಲಿ ಅಬ್ಸರ್ವ್ ಮಾಡಿ ಏನಾಗುತ್ತೆ ಅಂದರೆ ಫಸ್ಟು ಆರ್ 3 ಕಂಟೆಂಟು ಲಾಜಿಕಲಿ ಶಿಫ್ಟ್ ಆಗಬೇಕು 2 ಬಿಟ್ಸ್ ಲೆಫ್ಟ್ ಸೈಡ್, ಅದಾದಮೇಲೆ ಎಕ್ಸ್ ಆರ್ ಆಗಬೇಕು ಆರ್ ಆರ್ ಏಟ್ ಜೊತೆಗೆ. ದಟ್ ಈಸ್ ಫಸ್ಟ್ ಆರ್ 3 ಕಂಟೆಂಟ್ ಶುಡ್ ಬಿ ಶಿಫ್ಟೆಡ್ ಲೆಫ್ಟ್ ಸೈಡ್ ಬೈ 2 ಬಿಟ್ಸ್, ದೆನ್ ದ್ಯಾಟ್ ಕಂಟೆಂಟ್ ವಿಲ್ ಬಿ ಲಾಜಿಕಲಿ ಎಕ್ಸ್ ಆರ್ ಬಿಟ್ ವೈಸ್ ಎಕ್ಸ್ ಆರ್ ವಿತ್ ಆರ್ ಏಟ್. ಓಕೆ ಸೊ ದೆನ್ ದೆನ್ ಡಿಪೆಂಡಿಂಗ್ ಅಪಾನ್ ದಿಸ್ ರಿಸಲ್ಟ್ ಜೆಡ್ ಫ್ಲ್ಯಾಗ್ ಈಕ್ವಲ್ ಟು 1 ಅದರ್ವೈಸ್ ಜೆಡ್ ಫ್ಲ್ಯಾಗ್ ಈಕ್ವಲ್ ಜೀರೋ. ಅಂದರೆ ಅಕಸ್ಮಾತ್ ಜೀರೋ ಫ್ಲ್ಯಾಗ್ ಬಂತಂದರೆ ಜೀರೋ ರಿಸಲ್ಟ್ ಬಂದರೆ ಜೆಡ್ ಫ್ಲ್ಯಾಗ್ 1 ಆಗುತ್ತೆ, ಇಲ್ಲ ಜೆಡ್ ಫ್ಲ್ಯಾಗ್ ಜೀರೋ ಆಗ್ತೈತೆ. ಸೊ ದಿಸ್ ಇಸ್ ಅಬೌಟ್ ಟಿ ಕ್ಯೂ. ಒನ್ಸ್ ಅಗೇನ್ ಫಸ್ಟ್ ಆರ್ 3 ಕಂಟೆಂಟ್ ವಿಲ್ ಬಿ ಶಿಫ್ಟಿಂಗ್ ಲೆಫ್ಟ್ ಬೈ 2, ದೆನ್ ಇಟ್ ಈಸ್ ಲಾಜಿಕಲಿ ಎಕ್ಸ್ ಆರ್ ವಿತ್ ಆರ್ 8 ಕಂಟೆಂಟ್. ಬಟ್ ಹಿಯರ್ ನೋಟ್ ದ್ಯಾಟ್ ನೋ ರಿಸಲ್ಟ್ ವಿಲ್ ಬಿ ಸ್ಟೋರ್ಡ್ ಇನ್ ದಿಸ್ ಎನಿ ಆಫ್ ದ ರಿಜಿಸ್ಟರ್. ಯಾವುದೇ ಕಂಪೇರ್ ಇನ್ಸ್ಟ್ರಕ್ಷನ್ನಲ್ಲಿ ರಿಸಲ್ಟ್ ಸ್ಟೋರ್ ಆಗಲ್ಲ, ಬಟ್ ಇಂಟರ್ನಲ್ಲಿ ಪರ್ಫಾರ್ಮ್ ಅರ್ಥಮೆಟಿಕ್ ಅದು ಲಾಜಿಕಲ್ ಆಪರೇಷನ್ಸನ್ನು ಪರ್ಫಾರ್ಮ್ ಮಾಡಿ ಅದರದ್ದು ಬೇಸ್ ಮೇಲೆ ಫ್ಲ್ಯಾಗ್ಸನ್ನು ಸೆಟ್ ಮಾಡ್ತದೆ, ಸೆಟ್ಟರ್ ಸೆಟ್ ಮಾಡುತ್ತೆ. ಸರಿ, ನೆಕ್ಸ್ಟ್ ಮಲ್ಟಿಪ್ಲೈ ಇನ್ಸ್ಟ್ರಕ್ಷನ್ಸ್ ನೋಡೋಣ. ಮಲ್ಟಿಪ್ಲೈ ಇನ್ಸ್ಟ್ರಕ್ಷನ್ಸಲ್ಲಿ ಟೂ ಕ್ಯಾಟಗರೀಸ್ ಹೇಳ್ಬೋದು ನಾವು. ಒಂದು 32 ಬಿಟ್ ರಿಸಲ್ಟ್ ಇನ್ಸ್ಟ್ರಕ್ಷನ್ಸ್, ಇನ್ನೊಂದು 64 ಬಿಟ್ ರಿಸಲ್ಟ್ ಇನ್ಸ್ಟ್ರಕ್ಷನ್ ಬರುತ್ತೆ.
ಅಂದರೆ ಈಗ ಮಲ್ಟಿ ಎರಡು 32 ಬಿಟ್ ನಂಬರ್ ಮಲ್ಟಿಪ್ಲೈ ಮಾಡಿದಾಗ ಅಂತರು 32 ಬಿಟ್ ಇದ್ದರೆ ಅದು 32 ಬಿಟ್ ರಿಸಲ್ಟ್ ಇನ್ಸ್ಟ್ರಕ್ಷನ್ಸ್ ಕ್ಯಾಟಗರಿಯಲ್ಲಿ ಹಾಕ್ಬೋದು. ಎರಡು 32 ಬಿಟ್ ರಿಸಲ್ಟ್ ನಂಬರನ್ನು ಮಲ್ಟಿಪ್ಲೈ ಮಾಡಿದಾಗ 64 ಬಿಟ್ ಬಂತಂದರೆ ಆನ್ಸರು ಅದು 64 ಬಿಟ್ ರಿಸಲ್ಟ್ ಇನ್ಸ್ಟ್ರಕ್ಷನ್ಸ್ ಒಳಗಡೆ ನಾವು ಕ್ಲಾಸಿಫೈ ಮಾಡ್ಬೋದು. ಈಗ ಫಸ್ಟ್ ನಾವು 32 ಬಿಟ್ ರಿಸಲ್ಟ್ ಇನ್ಸ್ಟ್ರಕ್ಷನ್ಸ್ ನೋಡೋಣ. 32 ಬಿಟ್ ಅಂದರೆ ಆನ್ಸರ್ 32 ಬಿಟ್ಟು, ಅದರಲ್ಲಿ ಎರಡು ಇನ್ಸ್ಟ್ರಕ್ಷನ್ ಬರುತ್ತೆ, ಒಂದು ಮಲ್ ಇನ್ಸ್ಟ್ರಕ್ಷನ್ ಇನ್ನೊಂದು ML ಇನ್ಸ್ಟ್ರಕ್ಷನ್ ಬರುತ್ತೆ. ಓಕೆ, ಮಲ್ ಇಸ್ ಅ ವೆರಿ ಪಾಪ್ಯುಲರ್ ಇನ್ಸ್ಟ್ರಕ್ಷನ್, ಇಟ್ ಸಿಮಿಲರ್ ಟು ದ ಎನಿ ಮಲ್ ಇನ್ಸ್ಟ್ರಕ್ಷನ್ ಇನ್ ಮೈಕ್ರೋ ಕಂಟ್ರೋಲರ್ ಎನಿ ಮೈಕ್ರೋ ಪ್ರೊಸೆಸರ್. ಮಲ್ ಅಂದರೆ ಮಲ್ಟಿಪ್ಲೈ ಮಾಡೋದು, ಅದು ವರ್ಕ್ ಆಗೋದು ಭಾಳ ಸಿಂಪಲ್. ಓಕೆ, ಅದು ಆಮೇಲೆ ನೋಡೋಣ. ಇಲ್ಲಿ COND ಮತ್ತು ಎಸ್ ಫೀಲ್ಡ್ ಸೇಮ್ ಮೀನಿಂಗ್ ಇದು, ಹಿಂದೆ ಬಂದಿತ್ತಲ್ಲ ಅದೇ ಥರ ಮೀನಿಂಗ್ ಬರುತ್ತೆ. COND ಎಸ್ ಅಂತೇಳಿ RD RM ಆ್ಯಂಡ್ RS ದ ಆಪರೇಂಟ್ಸ್ ಇಲ್ಲಿ. ಓಕೆ, ಏನಾಗುತ್ತೆ ಅಂತ ಹೇಳಿದರೆ RM ಮತ್ತು RS ಸೋರ್ಸ್ ಆಪರೇಂಟ್ಸ್ ಇವು ಎರಡು ಜೊತೆಗೆ ಮಲ್ಟಿಪ್ಲೈ ಆಗೈತಿ, ಅಂಥದ್ದು RD ಇದು ಬರುತ್ತೆ. ಓಕೆ, ಸೊ ಇದನ್ನು ಇಲ್ಲಿ ಕಾಮೆಂಟಲ್ಲಿ ಹಾಕಿದ್ದು ನೋಡಿ, RD ಇಸ್ ಇಕ್ವಲ್ ಟು RM ಇಂಟು RS. RM ಮತ್ತು RS ಅನ್ನೋದು ಎರಡು ಎರಡು 32 ಬಿಟ್ ಆಪರೇಂಟ್ಸ್, ಸೊ ಮಲ್ಟಿಪ್ಲೈ ಆಗಿದ್ದು ಕೂಡ 32 ಬಿಟ್ ಆಗಿರ್ತೈತಿ, ಅದು RD ಸ್ಟೋರ್ ಆಗೈತಿ. ಇದು ಮಲ್ಟಿಪ್ಲಿಕೇಶನ್. ನೆಕ್ಸ್ಟ್ MLA ಅಂತಿದ್ದಲ್ಲ, ಮಲ್ಟಿಪ್ಲಿಕೇಶನ್ ಅಕ್ಯುಮುಲೇಟ್ ಲಾಂಗ್ ಅಂತ, ಮಲ್ಟಿಪ್ಲೈ ಆ್ಯಂಡ್ ಅಕ್ಯುಮುಲೇಟ್ ಬರ್ತೈತಿ MLA ಅಂತ ಹೇಳಿದರೆ. ಬಟ್ ಇದು ಸ್ವಲ್ಪ ಏನಂತ ಹೇಳಿದರೆ, ಇಲ್ಲಿ ಇಲ್ಲಿ ಕಂಡೀಷನ್ ಮತ್ತು ಸ್ಪೀಡ್ ಸೇಮ್ ಮೀನಿಂಗ್ ಆಗಲಿ ಹೇಳಿದಂಗೆ, ಬಟ್ RD RM RS RN ನಾಲ್ಕು ಆಪರೇಂಟ್ ಬರ್ತವೆ ಇಲ್ಲಿ. ಸೊ ಅಬ್ಸರ್ವ್ ಮಾಡಿ, ಇಲ್ಲಿ ಮೇಲ್ಗಡೆ ಮೂರು ಆಪರೇಂಟ್ ಬಂದು, ಇಲ್ಲಿ ನಾಲ್ಕು ಆಪರೇಂಟ್. ನಾಲ್ಕು ಆಪರೇಂಟಲ್ಲಿ ಆ್ಯಸ್ ಯೂಸಲ್ ಒಂದೇ ಫಸ್ಟ್ ಆಪರೇಂಟು ಡೆಸ್ಟಿನೇಷನ್ ಆಪರೇಂಟ್ ಇರುತ್ತೆ, ನೆಕ್ಸ್ಟ್ ತ್ರೀ ಆಪರೇಂಟ್ಸು ಸೋರ್ಸ್ ಆಪರೇಂಟ್ಸ್ ಇವು. ಸೊ ಏನಾಗುತ್ತೆ ಅಂದರೆ ಇಲ್ಲಿ RM ಮತ್ತು RS ಎರಡು ಮಲ್ಟಿಪ್ಲೈ ಆಗಿದ್ದಕ್ಕೆ RN ಆ್ಯಡ್ ಆಗಬೇಕು. ಸೊ ವರ್ಕಿಂಗನ್ನು ಇಲ್ಲಿ ಬರುತ್ತೆ ನೋಡಿ, ದಟ್ ಈಸ್ RD ಇಸ್ ಇಕ್ವಲ್ ಟು RM ಇಂಟು RS ಪ್ಲಸ್ RN. ಓಕೆ, ಸೊ MLA ಇನ್ಸ್ಟ್ರಕ್ಷನ್ ವರ್ಕ್ ಆಗೋದು ಹೆಂಗೆ ಅಂತೇಳಿದರೆ, ಎರಡು ಸೋರ್ಸ್ ಆಪರೇಂಟನ್ನು ಮಲ್ಟಿಪ್ಲೈ ಮಾಡಿ ಮೂರನೇ ಸೋರ್ಸ್ ಆಪರೇಂಟನ್ನು ಆ್ಯಡ್ ಆಗತ್ತೆ. ಸೊ ಈ MLA ಎಲ್ಲಿ ಯೂಸ್ ಆಗುತ್ತೆ ಅಂದರೆ, ರನ್ನಿಂಗ್ ಟೋಟಲ್ ಆ್ಯಡ್ ಮಾಡ್ತಾರಲ್ಲ ಅಲ್ಲಿ ಈ ಇನ್ಸ್ಟ್ರಕ್ಷನ್ ಯೂಸ್ ಆಗುತ್ತೆ. ಸೊ ರಿಮೈನಿಂಗ್ ಥಿಂಗ್ ಎಲ್ಲ ಸೇಮ್ ಇರುತ್ತೆ, ಇದ್ರಾಗೇನು ಎಕ್ಸ್ಪ್ಲೇನ್ ಮಾಡೋ ಅವಶ್ಯಕತೆ ಇಲ್ಲ. ನೆಕ್ಸ್ಟ್ 64 ಬಿಟ್ ರಿಸಲ್ಟ್ ಇನ್ಸ್ಟ್ರಕ್ಷನ್ ಹೋಗೋಣ. 64 ಬಿಟ್ ರಿಸಲ್ಟ್ ಇನ್ಸ್ಟ್ರಕ್ಷನಲ್ಲಿ ಸಿಂಟ್ಯಾಕ್ಸ್ ಇಲ್ಲಿ ಹೈಲೈಟ್ ಮಾಡಿದೆ, ಸಿಂಟ್ಯಾಕ್ಸ್ ಇಲ್ಲಿ ಅಬ್ಸರ್ವ್ ಮಾಡಿ. ಒನ್ಸ್ ಅಗೇನ್ ಇಲ್ಲಿ COND ಎಸ್ ಫೀಲ್ಡ್ ಸಿಮಿಲರ್. ಓಕೆ, ಪ್ರೀವಿಯಸ್ ಏನು ಸ್ಟಡಿ ಮಾಡಿದರೆ ಅದೇ ಥರ ಮೀನಿಂಗ್ ಇಲ್ಲ. ಓಕೆ, ಸೊ ಇಲ್ಲಿ ಇನ್ಸ್ಟ್ರಕ್ಷನ್ ಅಂದರೆ ಇಲ್ಲಿ ನಾಲ್ಕು ಇನ್ಸ್ಟ್ರಕ್ಷನ್ ಬರುತ್ತೆ, ನೆಕ್ಸ್ಟ್ ಟೇಬಲಲ್ಲಿ ತೋರಿಸ್ತೀನಿ ನಿಮಗೆ. ಸೊ ಇಲ್ಲಿ ಎರಡು 32 ಬಿಟ್ ನಂಬರ್ನ ಮಲ್ಟಿಪ್ಲೈ ಮಾಡಿದಾಗ 64 ಬಿಟ್ ರಿಸಲ್ಟ್ ಆಗ್ತದೆ ಟೋಟಲ್ ಆಗಿ. ಸೊ ಅದನ್ನೇನು ಮಾಡ್ತಾರೆ ಅಂದರೆ, ಅದು ಎರಡು 32 ಬಿಟ್ ರಿಸಲ್ಟ್ ಆಗಿ ಡಿವೈಡ್ ಮಾಡ್ತಾರೆ. ಒಂದಿದ್ದು ಲೋವರ್ ಆರ್ಡರ್ 32 ಬಿಟ್ ಒಂದು ಆನ್ಸರು, ಇನ್ನೊಂದು ಹೈಯರ್ ಆರ್ಡರ್. ಓಕೆ, ಹೈಯರ್ ಆರ್ಡರ್ ಲೋವರ್ ಆರ್ಡರ್ ಅಂತೇಳಿ, RD ಲೋ ಅಂತ ಐತಲ್ಲ ಅದು ಲೋವರ್ ಆರ್ಡರ್ ರಿಸಲ್ಟ್ ರಿಜಿಸ್ಟರ್, RD HI ಅಂತ ಹೇಳಿದರೆ ಹೈಯರ್ ಆರ್ಡರ್ ರಿಸಲ್ಟ್ ರಿಜಿಸ್ಟರ್. ಸೊ ಏನಾಗತ್ತೆ ಅಂದರೆ ಇಲ್ಲಿ RM ಮತ್ತು RS ಮಲ್ಟಿಪ್ಲೈ ಆಗಿಬಿಟ್ಟು RD LO ಮತ್ತು RD HI ಅಲ್ಲಿ ಸ್ಟೋರ್ ಆಗುತ್ತೆ. ಸೊ RM ಇಂಟು RS ಆದಮೇಲೆ ಅದರಲ್ಲಿ ಬಂದಿರತಕ್ಕಂಥ 64 ಬಿಟ್ ರಿಸಲ್ಟಲ್ಲಿ ಲೋವರ್ ಆರ್ಡರ್ ಆನ್ಸರು, ಲೋವರ್ ಆರ್ಡರ್ 32 ಬಿಟ್ ಆನ್ಸರು RD LO ಅಂತ ಸ್ಟೋರ್ ಆಗುತ್ತೆ, ಹೈಯರ್ ಆರ್ಡರ್ 32 ಬಿಟ್ ಆನ್ಸರು RD HI ಸ್ಟೋರ್ ಆಗುತ್ತೆ. ಸೊ ದಿಸ್ ಈಸ್ ವಾಟ್ 64 ಬಿಟ್ ರಿಸಲ್ಟ್. ನೆಕ್ಸ್ಟ್ ಇನ್ಸ್ಟ್ರಕ್ಷನ್ಸನ್ನು ನೆಕ್ಸ್ಟ್ ಸೈಡಲ್ಲಿ ನೋಡೋಣ. ಸೊ ಇಲ್ಲಿ ನಾಲ್ಕು ಇನ್ಸ್ಟ್ರಕ್ಷನ್ಸ್ ಅಂತ ಹೇಳಿದೆ 64 ಬಿಟ್ಟು, ಅದನ್ನು ನಿಮೋನಿಕಲ್ಲಿ ಹೈಲೈಟ್ ಮಾಡೈತಿ. ಸೊ ನೆಕ್ಸ್ಟ್ ಅದು ಡಿಸ್ಕ್ರಿಪ್ಷನ್ ಇದೆ. ನೆಕ್ಸ್ಟ್ ಇಲ್ಲಿ ಮೂರನೇ ಕಾಲಮಲ್ಲಿ ರಿಸಲ್ಟ್ ಯಾವ ಥರ ವರ್ಕ್ ಆಗುತ್ತೆ ಅಂತೇಳಿ ಹೈಲೈಟ್ ಮಾಡುತ್ತೆ. ಸೊ ಅಬ್ಸರ್ವ್ ಮಾಡಿ, ಫಸ್ಟು SMULL ಅಂತಿದೆ. ಎಸ್ ಅಂದರೆ ಸೈಂಡ್ ಆಪರೇಷನ್, ಅದು ಸೈಂಡ್ ಮಲ್ಟಿಪ್ಲೈ ಲಾಂಗ್ ಅಂತ. ಸೊ ಇಲ್ಲಿ ಅಬ್ಸರ್ವ್ ಮಾಡಿ, ಎಸ್ ಒಂದು ಎಲ್ ಒಂದು ಎಸ್ ಮತ್ತು ಓಕೆ. SMULL, ಸೊ ಎಸ್ ಅಂದರೆ ಸೈಂಡ್, MULL ಅಂದರೆ ಮಲ್ಟಿಪ್ಲಿಕೇಶನ್, ಎಲ್ ಅಂದರೆ ಲಾಂಗ್ ಅಂತ ಮೀನಿಂಗ್ ಅದು. ಓಕೆ, ಅಂದರೆ 64 ಬಿಟ್ ರಿಸಲ್ಟ್ ಆಗಿರೋದ್ರಿಂದ ಎಲ್ ಯೂಸ್ ಮಾಡ್ತಾರೆ, ಎಸ್ ಅಂದರೆ ಸೈಂಡ್. ಸೊ ಇಲ್ಲಿ ಸೈಂಡ್ ಮಲ್ಟಿಪ್ಲೈ ಲಾಂಗ್ ಅಂತ ಬರ್ತದೆ, SMULL ಅಂತ ಹೇಳಿದರೆ. ಆಮೇಲೆ ಇನ್ನೊಂದು UMULL, ಯು ಸಿಮಿಲರ್ ಮಲ್ಟಿಪ್ಲಿಕೇಶನ್, ಇಲ್ಲಿ ಕೂಡ 32 ಬಿಟ್ ಆಗ್ತದೆ, ಇಲ್ಲಿ ಕೂಡ 64 ಬಿಟ್ ರಿಸಲ್ಟ್, ಬಟ್ ಇದು ಅನ್ಸೈಂಡ್ ಇರ್ತದೆ. ಸೊ ಇದು ಸೈಂಡ್ ಇದ್ದಾಗ ಎರಡು ಪಾಸಿಟಿವ್ ಇರ್ಬೋದು, ನೆಗೆಟಿವ್ ಇರ್ಬೋದು ಆನ್ಸರ್. ಓಕೆ, ಅನ್ಸೈಂಡ್ ಇದ್ದಾಗ ಯಾವಾಗಲೂ ಪಾಸಿಟಿವ್ ಇರ್ತೈತಿ. ಸೊ ವರ್ಕ್ ಆಗೋದನ್ನು ಇಲ್ಲಿ ಎರಡು ವರ್ಕ್ ಆಗೋದನ್ನು ಇಲ್ಲಿ ಸೇಮ್ ವರ್ಕಿಂಗ್ ಆಗೈತಿ. ಸೊ ಇಲ್ಲಿ ಅಬ್ಸರ್ವ್ ಮಾಡಿ, RM ಇಂಟು RS ಎರಡು ಮಲ್ಟಿಪ್ಲೈ ಆಗಿಬಿಟ್ಟು ಎರಡು 32 ಬಿಟ್ ರಿಜಿಸ್ಟರ್ಸಲ್ಲಿ ಮೆನ್ಷನ್ ಸ್ಟೋರ್ ಆಗುತ್ತೆ. ಸೊ ಅದೇ ಥರ ನೆಕ್ಸ್ಟ್ ಮಲ್ಟಿಪ್ಲೈ MLA ಇತ್ತಲ್ಲ, ನೆಕ್ಸ್ಟ್ 32 ಬಿಟ್
ಎಮ್ಎಲ್ಎ ಇನ್ಸ್ಟ್ರಕ್ಷನ್ ಅದರದ್ದು ಈಕ್ವಲೆಂಟ್ ಆಗಿ 64 bit ಈಕ್ವಲೆಂಟ್ ಅನ್ನು ಇಲ್ಲಿ ಎರಡು ಅದಾವೆ. ಓಕೆ, ಸೊ ಒಂದು ಎಸ್ ಎಮ್ ಎಲ್ ಎ ಎಲ್, ಎಸ್ ಅಂದರೆ ಆಗಲೇ ಹೇಳಿದಂಗೆ ಸೈಂಡ್, ಎಲ್ ಅಂತ ಹೇಳಿದರೆ ಲಾಂಗ್ ಅಂತ. ಓಕೆ, ಎಮ್ ಎಲ್ ಎ ಹಿಂದಿನ ಇದರೊಳಗಡೆ 32 bit ಮಲ್ಟಿಪ್ಲಿಕೇಶನ್ ಒಳಗಡೆ ಬರೀ ಎಮ್ ಎಲ್ ಎ ಇತ್ತು, ಇಲ್ಲಿ ಎಸ್ ಎಮ್ ಎಲ್ ಎ ಎಲ್ ಅಂತ ಬಂದಿತ್ತು. ಸೈಂಡ್ ಮಲ್ಟಿಪ್ಲೈ ಅಕ್ಯುಮುಲೇಟ್ ಲಾಂಗ್ ಅಂತ ಬರ್ತದೆ, ಇನ್ನೊಂದು ಅನ್ಸೈಂಡ್ ಮಲ್ಟಿಪ್ಲೈ ಅಕ್ಯುಮುಲೇಟ್ ಲಾಂಗ್. ಓಕೆ, ಸೊ ಇಲ್ಲಿ ಅಬ್ಸರ್ವ್ ಮಾಡಿ, ಇಲ್ಲಿ ಏನಂದರೆ ಇಲ್ಲಿ ವರ್ಕ್ ಆಗೋದು ರನ್ನಿಂಗ್ ಟೋಟಲ್ ಟೈಪ್ ಯೂಸ್ ಮಾಡ್ತಾರೆ ಇದನ್ನು. ಸೊ ಫಸ್ಟು ಆರ್ ಡಿ ಎಚ್ ಐ ಆರ್ ಎಮ್ ಇಂಟು ಆರ್ ಎಸ್ ಆ್ಯಡ್ ಆಗಿಬಿಟ್ಟು ಹಿಂದಿನ ರಿಸಲ್ಟ್, ಹಿಂದಿನ ಮಲ್ಟಿಪ್ಲೈ ಆಗಿರ್ತಕ್ಕಂಥ ರಿಸಲ್ಟ್ಗೆ ಆ್ಯಡ್ ಹಾಕತ್ತದ ರನ್ನಿಂಗ್ ಟೋಟಲ್ ಟೈಪ್ ಯೂಸ್ ಮಾಡ್ತಾರೆ ಇದನ್ನು. ಸೊ ದಿಸ್ ಆರ್ ದ 64 bit ರಿಸಲ್ಟ್ ಮಲ್ಟಿಪ್ಲೈ ಇನ್ಸ್ಟ್ರಕ್ಷನ್ಸ್. ಓಕೆ, ಸೊ ಎಕ್ಸಾಂಪಲ್ಸ್ ಇಲ್ಲಿ ಎಕ್ಸಾಂಪಲ್ಸ್ ನೋಡೋಣ. ಇಲ್ಲಿ ಫಸ್ಟು ಮಲ್ ಇನ್ಸ್ಟ್ರಕ್ಷನ್ ತೊಗೊಳೋಣ. ಮಲ್ ಆರ್ ನಾಟ್ ಕಮ ಆರ್ ಒನ್ ಕಮ ಆರ್ ಟು ಅಂತಿದೆ. ಸೊ ಲೆಟ್ ಅಸ್ ಅಸ್ಯೂಮ್ ದಟ್ ಆರ್ ಒನ್ ಇಸ್ 24 ಇನ್ ಹೆಕ್ಸಾಡೆಸಿಮಲ್ ಆ್ಯಂಡ್ 72 ಇನ್ ಹೆಕ್ಸಾಡೆಸಿಮಲ್ ಆ್ಯಂಡ್ ಆರ್ 3 ಇಸ್ 26 ಇನ್ ಹೆಕ್ಸಾಡೆಸಿಮಲ್. ಓಕೆ, ಸೊ ಮಲ್ ಆರ್ ನಾಟ್ ಕಮ ಆರ್ ಒನ್ ಕಮ ಆರ್ ಟು ಮೀನ್ಸ್ ಫಸ್ಟ್ ಆರ್ ಒನ್ ಆ್ಯಂಡ್ ಆರ್ ಟು ಆರ್ ಮಲ್ಟಿಪ್ಲೈ ಟುಗೆದರ್ ಆ್ಯಂಡ್ ಇಟ್ ದ 32 bit ರಿಸಲ್ಟ್ ಇಸ್ ಸ್ಟೋರ್ಡ್ ಇನ್ ಆರ್ ನಾಟ್. ಆರ್ ಒನ್ ಆರ್ ಟು ವ್ಯಾಲ್ಯೂ 32 bit ಮಲ್ಟಿಪ್ಲಿಕೇಶನ್ ಆಗಿ ಆರ್ ನಾಟ್ ಒಳಗಡೆ ಅಂತ ಸ್ಟೋರ್ ಆಗುತ್ತೆ. ಸೊ ಅದು ವ್ಯಾಲ್ಯೂ ಬಂದಿರೋದು 1008 0x 00001008 ಬರ್ತದೆ. ಹೆಕ್ಸಾಡೆಸಿಮಲ್ ಮಲ್ಟಿಪ್ಲಿಕೇಶನ್ ಮಾಡಬೇಕು ಇಲ್ಲಿ. ಸೊ ನೆಕ್ಸ್ಟು ಎಮ್ ಎಲ್ ಎ ಇನ್ಸ್ಟ್ರಕ್ಷನ್ ನೋಡೋದು. ಇದು ಕೂಡ 32 bit ರಿಸಲ್ಟ್ ಇನ್ಸ್ಟ್ರಕ್ಷನ್ ಇದು ಎಮ್ ಎಲ್ ಎ. ಸೊ ಇಲ್ಲೇನಾಗತ್ತೆ, ಇಲ್ಲಿ ಆಪರೇಂಟ್ಸ್ ಅಬ್ಸರ್ವ್ ಮಾಡಿ, ಆರ್ ನಾಟ್ ಕಮ ಆರ್ ಒನ್ ಕಮ ಆರ್ ಟು ಕಮ ಆರ್ ತ್ರೀ ಅಂತಿದೆ, ನಾಲ್ಕು ಆಪರೇಂಟ್ ಬರ್ತಾವೆ. ಸೊ ಅದು ವರ್ಕ್ ಆಗೋದು ಇಲ್ಲಿ ಈ ಥರ ವರ್ಕ್ ಆಗೈತೆ. ಫಸ್ಟ್ ಆರ್ ಒನ್ ಆರ್ ಟು ಆರ್ ಟು ಮಲ್ಟಿಪ್ಲೈ ಆಕೈತಿ, ಅದಕ್ಕೆ ಆರ್ ತ್ರೀ ಆ್ಯಡ್ ಆಗೈತಿ, ಆ್ಯಡ್ ಆಗಿದ್ದ ರಿಸಲ್ಟ್ ಆರ್ ಆಟಕ್ಕೆ ಸ್ಟೋರ್ ಆಗೈತೆ. ಓಕೆ, ಫಸ್ಟ್ ಆರ್ ಒನ್ ಆ್ಯಂಡ್ ಆರ್ ಟು ಆರ್ ಮಲ್ಟಿಪ್ಲೈಡ್, ದೆನ್ ಫಾರ್ ದ್ಯಾಟ್ ಆರ್ ತ್ರೀ ಇಸ್ ಆ್ಯಡೆಡ್ ಆ್ಯಂಡ್ ದ ಟೋಟಲ್ ರಿಸಲ್ಟ್ ಈಸ್ ಕೆಪ್ಟ್ ಇನ್ ಆರ್ ನಾಟ್. ಸೊ ಈ ಎಕ್ಸಾಂಪಲಲ್ಲಿ ಏನಾಗತ್ತಂದರೆ ಇಲ್ಲಿ ಆರ್ ಒನ್ ಆರ್ ಟು ಅಂದರೆ 24 × 72 ಮಲ್ಟಿಪ್ಲೈ ಆಗಿ ಅದಕ್ಕೆ 26 ಆ್ಯಡ್ ಆಗೈತಿ. ಆ್ಯಡ್ ಆಗಿದ್ದ ಆನ್ಸರು 0x00001020E ಬರ್ತದೆ. ಸೊ ಅದೇ ಥರ 64 bit ಮಲ್ಟಿಪ್ಲಿಕೇಶನ್ ಇನ್ಸ್ಟ್ರಕ್ಷನ್ ಇದು ತೊಗೊಂಡು ಒಂದು ತೊಗೊಂಡಿನಿ. ಯು ಎಮ್ ಯು ಎಲ್ ಎಲ್ ಅಂತಿದೆ, ಅಂದರೆ ಅನ್ಸೈನ್ಡ್ ಮಲ್ಟಿಪ್ಲೈ ಲಾಂಗ್ ಅಂತ ಬರ್ತೈತೆ ಇಲ್ಲಿ. ಇಲ್ಲಿ ಅಬ್ಸರ್ವ್ ಮಾಡಿ, ಫಸ್ಟ್ ಇಲ್ಲಿ ಆರ್ ಟು ಕಮ ಆರ್ ತ್ರೀ ಇದಲ್ಲ, ಇದು ಸೋರ್ಸ್ ಆಪರೇಂಟ್ಸು, ಎರಡು ಮಲ್ಟಿಪ್ಲೈ ಆಗಬೇಕು. ಮಲ್ಟಿಪ್ಲೈ ಆಗಿದ್ದು 64 bit ರಿಸಲ್ಟ್ ಆಗಿರೋದ್ರಿಂದ ಎರಡು ಭಾಗ ಮಾಡ್ತಾರೆ. ಒಂದು ಹೈಯರ್ ಆರ್ಡರ್ ರಿಸಲ್ಟನ್ನು ಹೈಯರ್ ಆರ್ಡರ್ 32 bit ರಿಸಲ್ಟನ್ನು ಆರ್ ಒನ್ ಸ್ಟೋರ್ ಮಾಡ್ತಾರೆ, ಲೋವರ್ ಆರ್ಡರ್ ರಿಸಲ್ಟನ್ನು ಆರ್ ಸ್ಟೋರ್ ಮಾಡ್ತಾರೆ. ಓಕೆ, ಸೊ ಅದರದ್ದು ಈ ಎಕ್ಸಾಂಪಲ್ನ ತೊಗೊಂಡಾಗ ಆನ್ಸರು ಇಲ್ಲಿ ಆರ್ ಟು ಕಮ ಆರ್ ತ್ರೀ ಆಗಿರೋದ್ರಿಂದ ಆರ್ ಟು ಕಮ ಆರ್ ತ್ರೀ ತೊಗೊಂಡಿರ್ತೀವಿ ಇಲ್ಲಿ, ಅದಕ್ಕೆ ಇಲ್ಲಿ 72 ಮತ್ತು 26 ಮಲ್ಟಿಪ್ಲೈ ಆಗಿ ಆನ್ಸರು 0x00001020EC ಬರ್ತೈತಿ. ಬಟ್ ಇಲ್ಲಿ ಅಬ್ಸರ್ವ್ ಮಾಡಿ, ಇಲ್ಲಿ ಬರೀ ಬಂದಿರೋ ಆನ್ಸರು 32 bit ಅಂತ ಹೇಳ್ಬೋದು ನೀವು. ಇದು ಲೋವರ್ ಆರ್ಡರ್ ಆಗ್ತೈತಿ, ಲೋವರ್ ಆರ್ಡರ್ ಆಗಿರೋದ್ರಿಂದ ಆರ್ ಆರ್ಡರ್ ಶೋರ್ ಆಗುತ್ತೆ. ಆರ್ ಒನಲ್ಲಿ 0 ಇರ್ತದೆ ಆ್ಯಕ್ಚುಲಿ ಅದು. ಓಕೆ, ಸೊ ದಟ್ ಈಸ್ ಆರ್ ಒನ್ ವಿಲ್ ಬಿ ಕಂಟೈನಿಂಗ್ ಆಲ್ ಜೀರೋಸ್. ಓಕೆ, ಎಲ್ಲ 0 ಇರ್ತಾವೆ, ಯಾಕಂದರೆ ಇಲ್ಲಿ ಸ್ಮಾಲ್ ನಂಬರ್ ತೊಗೊಂಡೆ ನಾವು, ಬರೀ 72 × 26 ತೊಗೊಂಡಾಗ ಎಲ್ಲ ಫುಲ್ 32 bit ನಂಬರ್ ಎಲ್ಲ ಡಿಜಿಟ್ಸನ್ನು ಕೌಂಟ್ ಮಾಡಿದಾಗ ನಮಗೆ ಅವಾಗ 64 bit ರಿಸಲ್ಟ್ ಬರೋ ಚಾನ್ಸ್ ಇರ್ತದೆ, ಅವಾಗ ಆರ್ ಒನಲ್ಲಿ ಕೂಡ ನಮಗೆ ಬರ್ಬೋದು. ಬಟ್ ಈ ಕೇಸಲ್ಲಿ ಈ ವ್ಯಾಲ್ಯೂ ಈ ಎಕ್ಸಾಂಪಲಲ್ಲಿ ಈ ಬಂದಿರತಕ್ಕಂಥ ಆನ್ಸರು ಆರ್ ನಾಟಲ್ಲಿ ಮಾತ್ರ ಇರ್ತದೆ, ಆರ್ ಒನಲ್ಲಿ 0 ಇರ್ತದೆ, ಯಾವಾಗಲೂ 0 ಇರ್ತದೆ, ಯಾಕಂದರೆ ಇಲ್ಲಿ ಸ್ಮಾಲ್ ವ್ಯಾಲ್ಯೂ ತೊಗೊಂಡೋ ನಾವು. ಬಟ್ ಅದೇ ಅಕಸ್ಮಾತ್ ಇಲ್ಲಿ ಆರ್ ಟು ಈಕ್ವಲ್ ಟು 2 3 4 5 6 7 8 ಅಂತ ತೊಗೊಂಡಾಗ ಆರ್ ತ್ರೀ ಕೂಡ ಅದು 0x38ABC9 ಈ ಥರ ತೊಗೊಂಡಾಗ ಮಲ್ಟಿಪ್ಲೈ ಮಾಡಿದಾಗ ಆಟೋಮೆಟಿಕಲಿ ಆನ್ಸರ್ ಮೋರ್ ದನ್ 32 bit ಆಗಿ ಎರಡೂ ರಿಜಿಸ್ಟರ್ಸಲ್ಲಿ ಸ್ಟೋರ್ ಆಗುತ್ತೆ ಅವಾಗ ಆರ್ ಒನ್ ಮತ್ತು ಆರ್ ನಾಟಲ್ಲಿ. ಬಟ್ ಪ್ರೆಸೆಂಟ್ಲಿ ದಿಸ್ ಈಸ್ ಸ್ಟೋರ್ಡ್ ಇನ್ ಆರ್ ನಾಟ್ ಓನ್ಲಿ. ಓಕೆ, ಬಟ್ ಇಲ್ಲಿ ನಾವು ತೋರಿಸ್ಬೇಕಾಗಿರೋದು ಆರ್ ಒನ್ ಕಮ್ ಆರ್ ನಾಟ್ ಅಂತಿದೆ. ಆರ್ ಒನಲ್ಲಿ 0 ಸ್ಟೋರ್ ಆಗುತ್ತೆ, ಆರ್ ನಾಟಲ್ಲಿ ಈ ವ್ಯಾಲ್ಯೂ ಸ್ಟೋರ್ ಆಗುತ್ತೆ. ಸೊ ಇದು 64 bit ಮಲ್ಟಿಪ್ಲೈ ಇನ್ಸ್ಟ್ರಕ್ಷನ್ಸ್ಗೆ ಒಂದು ಎಕ್ಸಾಂಪಲ್ ಇದೆ. ಸೊ ಐ ಥಿಂಕ್ ಐ ಹ್ಯಾವ್ ಕವರ್ಡ್ ಆಲ್ ಡೇಟಾ ಪ್ರೊಸೆಸಿಂಗ್ ಇನ್ಸ್ಟ್ರಕ್ಷನ್ಸ್. ಸೊ ಇಫ್ ಯು ಲೈಕ್ ದಿಸ್ ವಿಡಿಯೋ ಪ್ಲೀಸ್ ಸಬ್ಸ್ಕ್ರೈಬ್ ಮೈ TKTC ಚಾನಲ್. ಓಕೆ, ಆ್ಯಂಡ್ ಪ್ರೆಸ್ ದ ಲೈಕ್ ಬಟನ್, ಶೇರ್ ದಿಸ್ ವಿಡಿಯೋ ವಿತ್ ಯುವರ್ ಫ್ರೆಂಡ್ಸ್ ಆ್ಯಂಡ್ ರೈಟ್ ಎನಿ ಕಾಮೆಂಟ್ಸ್ ಇನ್ ದ ಕಾಮೆಂಟ್ ಬಾಕ್ಸ್. ಓಕೆ, ಪ್ರೆಸ್ ದ ಬೆಲ್ ಐಕನ್ ಸೊ ದ್ಯಾಟ್ ಎನಿ ನ್ಯೂ ವಿಡಿಯೋಸ್ ಐ ವಿಲ್ ಅಪ್ಲೋಡ್ ಇನ್ ದ ಫ್ಯೂಚರ್ ಯು ವಿಲ್ ಗೆಟ್ ಎ ನೋಟಿಫಿಕೇಶನ್. ಸೊ ನಿಮಗೆ ವಿಡಿಯೋ ಇಷ್ಟ ಆಗಿತ್ತಂದರೆ ಸ್ವಲ್ಪ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಬಟನ್ ಪ್ರೆಸ್ ಮಾಡಿ, ಆಮೇಲೆ ಬೆಲ್ ಐಕನ್
ಪ್ರೆಸ್ ಮಾಡಿ. ಓಕೆ, ಅಂದರೆ ನಿಮಗೆ ಹೊಸ ಏನಾದರೂ ವೀಡಿಯೋಸ್ ಅಪ್ಲೋಡ್ ಮಾಡಿದಾಗ ನಿಮಗೆ ವೀಡಿಯೋಸ್ ಬರುತ್ತೆ. ಆಮೇಲೆ ಕಾಮೆಂಟ್ಸ್ ಏನಾದರೂ ಇದ್ದರೆ ಕಾಮೆಂಟ್ಸ್ ಹಾಕಿ. ಸೊ ಥ್ಯಾಂಕ್ ಯು ಫಾರ್ ವಾಚಿಂಗ್ ದ ವೀಡಿಯೋ. ಥ್ಯಾಂಕ್ ಯು.